ನಮಸ್ಕಾರ ವೀಕ್ಷಕರೇ. ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ ಅರ್ಪಿಸುವ ಆರೋಗ್ಯ ಚಿಂತನ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಸಾರ್ಕೋಮಾ ಇದರ ಬಗ್ಗೆ ಮಾತಾಡ್ತಾ ಇದ್ದೇವೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಡಾಕ್ಟರ್ ಇರ್ತಾರೆ. ಹಾಗೆ ನಿಮಗೆ ಈ ವಿಷಯದ ಕುರಿತು ಏನಾದರೂ ಪ್ರಶ್ನೆಗಳನ್ನು ಕೇಳೋದಿದ್ರೆ ನೀವು ಕೂಡ ಕರೆ ಮಾಡಿ ಕೇಳಬಹುದು. ಸೋ ಇವತ್ತಿನ ಸಂಚಿಕೆಯಲ್ಲಿ ಸಾರ್ಕೋಮಾದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಕೇಶವರಾಜನ್ ಜಿ. ಇವರು ಕ್ಯಾನ್ಸರ್ ಶಸ್ತ್ರಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿದ್ದಾರೆ ಕೆಎಂಸಿ ಮಣಿಪಾಲದಲ್ಲಿ. ಮೊದಲದಾಗಿ ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಇದ್ದೇನೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ವೀಕ್ಷಕರೇ, ನಿಮಗೆ ಏನಾದರೂ ಪ್ರಶ್ನೆಗಳನ್ನು ಡಾಕ್ಟರ್ ಬಳಿ ಕೇಳೋದಿದ್ರೆ ಕರೆ ಮಾಡಿ ಕೇಳಬಹುದು. ನಮ್ಮ ನಂಬರ್ 08204295570. ಹಾಗೆ ಇನ್ನೊಂದು ನಂಬರ್ ಕೂಡ ಇದೆ 7338637689. ಈ ನಂಬರ್ಗೆ ಕರೆ ಮಾಡಿ ಪ್ರಶ್ನೆಗಳನ್ನು ನೀವು ಡಾಕ್ಟರ್ ಬಳಿ ಕೇಳಬಹುದು. ಡಾಕ್ಟರ್, ಇವತ್ತು ನಾವು ಮಾತಾಡುವಂಥದ್ದು ಸಾರ್ಕೋಮಾ ಬಗ್ಗೆ, ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ಚಿಕಿತ್ಸೆಯ ಬಗ್ಗೆ. ಫಸ್ಟ್ ಆಫ್ ಆಲ್ ಸರ್, ಮೊದಲನೇದಾಗಿ ನನ್ನ ಒಂದು ಕ್ವೆಶ್ಚನ್ ಅಂತ ಹೇಳಿದರೆ, ಸಾರ್ಕೋಮಾ ನಾವು ಕೇಳಿರ್ತೇವೆ ಸರ್, ಸಾರ್ಕೋಮಾ ಅಂತ ಡೀಟೇಲ್ ಆಗಿ ಗೊತ್ತಿರೋದಿಲ್ಲ ಹೆಚ್ಚಿನ ಜನರಿಗೆ, ಏನಂತ ಹೇಳಿ ಸರ್ ಡೀಟೇಲ್ ಆಗಿ ಹೇಳಬಹುದಾ ಈ ಸಾರ್ಕೋಮಾ ಅಂತ ಹೇಳಿದ್ರೆ ಏನು ಅಂತ? ಹಲವಾರು ಬಗೆಯ ಕ್ಯಾನ್ಸರ್ಗಳು ಇರ್ತವೆ. ಸಾರ್ಕೋಮಾ ಅನ್ನೋದು ಒಂದು ರೀತಿಯ ಕ್ಯಾನ್ಸರ್ಗಳು. ಈ ಕ್ಯಾನ್ಸರ್ಗಳು ಅಂದರೆ ನಮ್ಮ ದೇಹ ಕಣಗಳಿಂದ ಕೂಡಿರುವಂಥದ್ದು. ಈ ಕಣಗಳಲ್ಲಿ ಯಾವುದೇ ಒಂದು ಅದರ ಡಿವಿಷನ್ನಲ್ಲಿ ಒಂದು ಲೋಪ ಬಂದಾಗ, ಲೋಪಕೋಶ ಬಂದಾಗ, ಅದು ಒಂದು ಕಂಟ್ರೋಲ್ ಬಿಟ್ಟು ಹೋಗಿ ಒಂದು ಡಿವಿಷನ್ ಶುರುವಾದಾಗ ಅದು ಕ್ಯಾನ್ಸರ್ ಆಗುತ್ತೆ. ಈ ರೀತಿ ನಮ್ಮ ಬಾಡಿಯಲ್ಲಿ ಒಂದು ಯಾವುದೇ ಒಂದು ಕಣ ಅಂದರೆ ಯಾವುದೇ ಒಂದು ಆರ್ಗನಿಂದ ಹುಟ್ಟಿದ ಕ್ಯಾನ್ಸರ್ ಹುಟ್ಟಬಹುದು. ನಮ್ಮ ಬಾಡಿನಲ್ಲಿ ಇರುವಂಥ ಸಪೋರ್ಟಿಂಗ್ ಸೆಲ್ಸ್ ಅಂತ ಹೇಳ್ತೇವೆ, ಅಂದರೆ ಕನೆಕ್ಟಿವ್ ಟಿಶ್ಯೂ ಅಂತ ಹೇಳ್ತೇವೆ. ಅಂದರೆ ಯಾವುದಂದರೆ ತಸೆಗಳು, ಮಾಂಸಖಂಡಗಳು, ಆಮೇಲೆ ನಮ್ಮ ಎಲುಬುಗಳು, ರಕ್ತನಾಳಗಳು, ನರಗಳು, ಇವುಗಳಿಂದ ಯಾವುದಾದ್ರೂ ಒಂದು ಹುಟ್ಟುವ ಒಂದು ಕ್ಯಾನ್ಸರ್ಗಳಿಗೂ ನಾವು ಸಾರ್ಕೋಮಾ ಅಂತ ಕರಿತೇವೆ. ಅವು ಸಾರ್ಕೋಮಾ ಆಗಿ ಪ್ರವರ್ತಿಸುತ್ತೆ ಅಂತ. ಇದೆಲ್ಲ ಇದು ಯಾವ ಭಾಗದಲ್ಲಿ ಬೇಕಿದ್ರೂ ಇರ್ಬೋದು, ತಲೆಯಿಂದ ಕಾಲಿನವರೆಗೂ ಯಾವ ಭಾಗದಲ್ಲಿ ಕೂಡ ಬೇಕಿದ್ರೂ ಇದು ಕ್ಯಾನ್ಸರ್ ಆಗಿ ಹುಟ್ಟಬಹುದು. ಅಂದರೆ ಈ ರೀತಿ ಒಂದು ಕನೆಕ್ಟಿವ್ ಟಿಶ್ಯೂ ಇಂದ ಬರುವಂತಹ ಒಂದು ಕ್ಯಾನ್ಸರನ್ನು ಸಾರ್ಕೋಮಾ ಅಂತ ಹೇಳ್ತೇವೆ. ಓಕೆ, ಅದಕ್ಕೆ ಆದಂತಹ ಒಂದು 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 ಪ್ರವರ್ತನೆಗಳಿರ್ತವೆ, ಅದು ಚಿಕಿತ್ಸೆ ಕೂಡ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಅಂದರೆ ಈ ಸಾರ್ಕೋಮಾ ಅನ್ನೋದು ಬಹಳಷ್ಟು ರೇರ್ ಡಿಸೀಸ್, ಅಂದರೆ ಒಂದು 1%ಗಿಂತ ಕಮ್ಮಿ ಆಗುವಂತಹ ಒಂದು ಕಾಯಿಲೆ ಇದು. ಅಂದರೆ ಅಮಂಗ್ ದ ಕ್ಯಾನ್ಸರ್ಗಳಲ್ಲಿ ಇದು ಬರೀ ಒಂದು 1%ಗಿಂತ ಕಮ್ಮಿ ನಿಂತದ್ದು. ಅಂದರೂ ಕೂಡ ಅದರ ಒಂದು ಅದನ್ನು ಕೆಲವೊಮ್ಮೆ ಫರ್ಗಾಟನ್ ಕ್ಯಾನ್ಸರ್ ಅಂತಲೇ ಹೇಳ್ತಾರೆ. ಬಟ್ ಅಂದ್ರೂ ಅದರ ಒಂದು ಇದು ಬಹಳಷ್ಟು ಒಂದು ವ್ಯತ್ಯಾಸವಾದಂಥ ಟ್ರೀಟ್ಮೆಂಟ್ ಇರ್ತವೆ, ಹಾಗೂ ಅದನ್ನು ಆದಷ್ಟು ಬೇಗ ಟ್ರೀಟ್ಮೆಂಟ್ ಮಾಡಿದಲ್ಲಿ ಒಳ್ಳೆ ಗುಣಗಳು ಸಿಗುತ್ತೆ. ಓಕೆ, ಇದು ತಲೆಯಿಂದ ಕಾಲಿನ ಭಾಗದವರಿಗೆ ಯಾವ ಭಾಗದಲ್ಲಿ ಕೂಡ ಕಾಣಿಸಿಕೊಳ್ಳುವಂಥದ್ದು ಅಂತ ಹೇಳ್ತೀರಾ. ಹಾಗೆ ಡಾಕ್ಟರ್, ಇದು ಹೇಗೆ ಗೊತ್ತಾಗುತ್ತೆ ನಮಗೆ ಸಾರ್ಕೋಮಾ ಅಂತ? ಈ ಸಾರ್ಕೋಮಾವನ್ನು ಒಂದು ಬ್ರಾಡಾಗಿ ಹೇಳಬೇಕು ಅಂದರೆ ಒಂದು ಎರಡು ರೀತಿಯಲ್ಲಿ ಹೇಳ್ತೇವೆ. ಒಂದು ಎಲುಬಿನಲ್ಲಿ ಬರುವುದಂಥದ್ದನ್ನು ಬೋನ್ ಸಾರ್ಕೋಮಾ ಅಂತ ಹೇಳ್ತೇವೆ. ಅದೇ ರೀತಿ ಎಲುಬು ಬಿಟ್ಟು ಬೇರೆ ಯಾವುದೇ ಕನೆಕ್ಟಿವ್ ಟಿಶ್ಯೂದಲ್ಲಿ ಬರುವುದನ್ನು ಸಾಫ್ಟ್ ಟಿಶ್ಯೂ ಸಾರ್ಕೋಮಾ ಅಂತ ಹೇಳ್ತೇವೆ. ಇದೆರಡರಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸ, ಅಂದರೆ ಅದರ ಪ್ರವೃತ್ತಿಗಳಲ್ಲಿ ವ್ಯತ್ಯಾಸವಿರುತ್ತೆ. ನಾವು ಏನಕ್ಕೆ ಇದನ್ನು ಇಷ್ಟೊಂದು ಇದಾಗಿ ಮಾತಾಡ್ತಾ ಇದ್ದೇವೆ ಅಂದರೆ, ಇದು ಎಲ್ಲ ಪ್ರಾಯದಲ್ಲಿ ಬಂದರೂ ಕೂಡ ಈ ಯುವಜನತೆಯಲ್ಲಿ ಬರುವುದು ಸ್ವಲ್ಪ ಜಾಸ್ತಿ. ಯುವಜನತೆಯಲ್ಲಿ ಬರುವಂತಹ ಕ್ಯಾನ್ಸರ್ಗಳಲ್ಲಿ ಇದು ಒಂದು ಬಹಳಷ್ಟು ಕಾಮನ್ ಆಗಿ ನಾವು ನೋಡುವಂಥದ್ದು. ಸೊ ಆ ನಿಟ್ಟಿನಲ್ಲಿ ನಾವು ಅವರಿಗೆ ಅರಿವು ಮೂಡಿಸುವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತವೆ. ಓಕೆ, ಅದೇ ರೀತಿ ಇದನ್ನು ಕತ್ತೆ ಹಚ್ಚಿ ಅದನ್ನು ಮಾಡಿಸುವುದು ಎಲ್ಲ ಒಂದು ಸ್ಥಳ ಬೇಸಿಕ್ ಒಂದು ಆಸ್ಪತ್ರೆಗಳಲ್ಲಿ ನಡೆಯಲು ಸಾಧ್ಯವಿಲ್ಲ. ಇದಕ್ಕೊಂದು ಒಂದು ಹೈಯರ್ ಸ್ಪೆಷಾಲಿಟಿ ಸೆಂಟ್ರ್ಗಳು ಬೇಕಾಗುತ್ತೆ. ಸೊ ಆ ರೀತಿಯಲ್ಲಿ ನಿಟ್ಟಿನಲ್ಲಿ ಇದರ ಅರಿವು ಮೂಡಿಸುವುದು ಬಹಳಷ್ಟು ಮುಖ್ಯವಾಗಿರುತ್ತೆ. ಅಂದ್ರೆ ಯುವಕರಿಗೆ ಬರುವ ಯುವಕರಿಗೆ ಜಾಸ್ತಿ ಬರುತ್ತೆ ಅಂತ ಅಲ್ಲ ಹೇಳಿದ್ದು, ಅಂದ್ರೆ ಯುವಕರಲ್ಲಿ ಬರುವಂತಹ ಕ್ಯಾನ್ಸರ್ ನಲ್ಲಿ ಈ ಕ್ಯಾನ್ಸರ್ ಗಳು ಸ್ವಲ್ಪ ಜಾಸ್ತಿ, ಈ ಕ್ಯಾನ್ಸರ್ ಕೂಡ ಸ್ವಲ್ಪ ಜಾಸ್ತಿ ಆಗಿರುತ್ತದೆ ಅಂತ ಹೇಳ್ತೀರಾ. ಸಾರ್ಕೋಮಾದಲ್ಲಿ ಏನಾದ್ರೂ ವಿಧಾನಗಳೇನಾದ್ರೂ ಇದೆಯಾ? ಹೌದು, ಅಂದರೆ ಹೇಳಿದ್ನಲ್ಲ, ಒಂದೊಂದು ಎಲುಬಿನಿಂದ ಬರುವುದರಲ್ಲಿ ಒಂದೆರಡು ಮೂರು ವಿಧಾನಗಳಿವೆ. ಇದೊಂದು ದೊಡ್ಡ ಗ್ರೂಪ್ ಆಫ್ ಒಂದು ದೊಡ್ಡ ಒಂದು ಇದು ಹೇಳ್ಬೋದು. ಒಂದಕ್ಕಂದರೆ ಭಾಳ ರೇರ್, ಬಟ್ ಆದರೆ ಅದರ ಬಂದ ಅಲ್ಲಿ ಒಂದೊಂದು ರೀತಿಯಲ್ಲಿ ಒಂದೊಂದು ಜಾಗದಲ್ಲಿ ಪ್ರವರ್ತಿಸುತ್ತೆ. ಅಂದರೆ ಸಾಮಾನ್ಯವಾಗಿ ನಾವು ನೋಡುವುದಾದರೆ ಎಲುಬಿನಲ್ಲಿ ಬರುವಂಥದ್ದು ಮಂಡಿಯ ಸುತ್ತ ಅಥವಾ ಭುಜದ ಸುತ್ತ ಬರುವಂಥದ್ದು, ಇದೇ ರೀತಿ ಇದರಲ್ಲಿ ಯಾವುದೋ ಅಂದರೆ ಕೊಬ್ಬಿನಿಂದ ಬರುವುದಾಗಿದ್ದರೆ ಹೊಟ್ಟೆ ಹಿಂಭಾಗದಲ್ಲಿ ಬರುವುದು ಜಾಸ್ತಿ. ಹಾಗೆ ಇದರಲ್ಲಿ ಯಾವುದ್ಯಾವುದು ನರಗಳಲ್ಲಿ ಬರುವುದಾದರೆ ಇದರ ಕೈ ಕಾಲುಗಳಲ್ಲಿ ಬರುವಂಥದ್ದು ಜಾಸ್ತಿ. ಹಾಗೆ ಒಂದೊಂದು ರೀತಿಯಲ್ಲಿ ಬರುವುದು ಒಂದೊಂದು ರೀತಿಯಲ್ಲಿ ಪ್ರವರ್ತಿಸುತ್ತೆ. ಇದೇ ಮೇಲೆಲುಬು ಕಾರ್ಟಿಲೇಜಿಂದ ಬರುವುದಾದರೆ ಸೊಂಟದಲ್ಲಿ ಬರುವುದು ಜಾಸ್ತಿ. ಹೀಗೆ ಒಂದೊಂದು ರೀತಿಯಲ್ಲಿ ಬರುವುದು ಒಂದೊಂದು ಕಡೆ ಬರುತ್ತವೆ. ಇದೊಂದು ಒಂದು ದೊಡ್ಡ ಒಂದು ಒಂದು ಏನು ಹೇಳ್ಬೋದು ಅಂದರೆ ಒಂದು ಬಹಳಷ್ಟು ವಿವಿಧ ರೀತಿಯಲ್ಲಿ ಪ್ರೆಸೆಂಟ್ ಮಾಡುವಂತಹ ಒಂದು ಕಾರ್ಯವಾಗಿರುತ್ತೆ. ಆದರೂ ಕೂಡ ನಮಗೆ ಅದರ ಕಂಡುಹಿಡಿದು ಅದನ್ನು ಚಿಕಿತ್ಸೆ ಮಾಡೋದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಕಂಡುಹಿಡಿಯೋದು ಚಿಕಿತ್ಸೆ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ ಅಂತ ಹೇಳ್ತಿದ್ರ. ಹಾಗೆ ಒಬ್ರು ಕಾಲರ್ ಹೇಳಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಕೃಷ್ಣರಾಜ ಐಕಳ ಅಂತೇಳಿ, ನಮಸ್ತೆ ಸರ್.
ನಮಸ್ಕಾರ. ಪ್ರಶ್ನೆಯನ್ನ ಕೇಳಿ. ಇದು ಸರ್ಕಾರ ಆಯ್ಕೆ ಯಾವುದಂತ, ಯಾವುದೆಲ್ಲ ಅದು ವೈದ್ಯಕೀಯ ಪದ್ಧತಿ ಯಾವ ರೀತಿ ಇರ್ತದೆ ಅಂತ. ಹಲವಾರು ಚಿಕಿತ್ಸೆಗಳು ಬರ್ತವೆ, ಒಂದೊಂದೇ ನಾನು ಹೇಳಿಕೊಂಡು ಬರ್ತೇನೆ. ಮಾತಾಡ್ತಾ ಇದ್ವಿ, ಕಾರ್ಯಕ್ರಮವನ್ನ ಕಂಪ್ಲೀಟ್ ಆಗಿ ನೋಡಿ ಸರ್, ಗೊತ್ತಾಗುತ್ತೆ ನಿಮ್ಗೆ. ಹಾಗೆ ಸರ್, ನನ್ನ ಮುಂದಿನ ಪ್ರಶ್ನೆ, ನೀವೀಗ ಹೇಳಿದ್ರೆ ಸಾರ್ಕೋಮದಲ್ಲಿ ಏನೆಲ್ಲ ವಿಧಾನಗಳಿವೆ, ಹಾಗೆ ನೀವು ಇದನ್ನ ಹೇಗೆ ಪತ್ತೆ ಹಚ್ಚುತ್ತೀರಾ ಅಂತ. ಅಂದರೆ ಸಾಮಾನ್ಯ ಅದೇ ಹೇಳಿದ್ನಲ್ಲ, ಇದು ಬಹಳಷ್ಟು ರೇರ್ ಡಿಸಾರ್ಡರ್. ಇದನ್ನು ಪತ್ತೆ ಹಿಡಿಸಬೇಕಾದ್ರೆ ನಮ್ಮನ್ನು ಫಸ್ಟ್ ನಮ್ಮ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರದಲ್ಲಿ ಇರುವವರಿಗೆ ಒಂದು ಒಂದು ಸಂಶಯ ಬರಬೇಕು. ಅದರ ಬಗ್ಗೆ ಸಂಶಯ ಬಂದರೆ ಮಾತ್ರ ಅದರ ಬಗ್ಗೆ ಅವರು ಅದನ್ನು ಆಲೋಚಿಸುವಂಥದ್ದು. ಇದು ಹೇಗೆ ಪ್ರೆಸೆಂಟ್ ಆಗುತ್ತೆ ಅಂತ ಹೇಳಿದರೆ, ಸಾಮಾನ್ಯ ಒಂದು ಗೆಡ್ಡೆಯಾಗಿ ಪ್ರೆಸೆಂಟ್ ಆಗುತ್ತೆ, ಅಥವಾ ಒಂದು ಊತವಾಗಿ ಇರಬಹುದು, ಅಥವಾ ಒಂದು ಸಣ್ಣ ನೋವು ಬಂದ ಹಾಗೆ ಇರಬಹುದು. ಹಾಗೆ ಒಂದು ಸಾಮಾನ್ಯವಾಗಿ ಬೇರೆ ಎಂಥ ಚಿಕಿತ್ಸೆ ಬೇರೆ ತೊಂದರೆಗಳು ಹೇಗೆ ಪ್ರೆಸೆಂಟ್ ಆಗುತ್ತೆ ಹಾಗೆ ಬರುವಂಥದ್ದು. ಅದೊಂದು ಎಕ್ಸ್ಟ್ರೀಮ್ ಕಾಷಿಯಸ್ ಅಂತ ಒಂದು ಹೇಳಿ ಒಂದು ಒಂದು ಸಸ್ಪಿಷನ್ ಬರಬೇಕು. ಬಂದರೆ ಮಾತ್ರ ಇದನ್ನು ಮಿಸ್ ಮಾಡೋಕ್ಕೆ ನಮ್ಮಲ್ಲಿ ಚಿಕಿತ್ಸೆಗೆ ಬರೋಕ್ಕಾಗುವಂತಹದ್ದು ಇದು. ಅಥವಾ ಒಂದು ನೋವಿನಿಂದ ಪ್ರೆಸೆಂಟ್ ಆಗಬಹುದು, ಅಥವಾ ಸಾಮಾನ್ಯ ಪ್ರೆಸೆಂಟ್ ಆಗುವುದು ಭುಜಗಳು ಮತ್ತು ಮಂಡಿಯ ಸುತ್ತ ಒಂದು ಗೆಡ್ಡೆಯಾಗಿ ಪ್ರೆಸೆಂಟ್ ಆಗುವಂಥದ್ದು ಕಾಮನ್ಸ್ಟ್. ಓಕೆ, ಹಾಗೆ ಡಾಕ್ಟರ್, ಈಗ ನಾವೇನು ಹಂತ ಪಡಿಸುವುದು ಮತ್ತು ದರ್ಜೆ ಮಾಡುವುದು ಅಂತ ಹೇಳ್ತೀವಲ್ಲ, ಹಾಗಂತ ಹೇಳಿದ್ರೆ ಅಂದರೆ ಸಾಮಾನ್ಯ ಒಂದು ವ್ಯಕ್ತಿ ಈ ಒಂದು ಗೆಡ್ಡೆಯೋ ಒಂದು ಇದರಿಂದ ಹೋದಾಗ ಸಾಮಾನ್ಯ ನಮ್ಮ ಒಂದು ಪ್ರಾಥಮಿಕ ಆಸ್ಪತ್ರೆಗಳಲ್ಲಿ ಒಂದು ಎಕ್ಸ್ರೇ ಏನೋ ಒಂದು ಮಾಡ್ತಾರೆ. ಎಕ್ಸ್ರೇ ಒಂದು ಮಾಡ್ತಿ ಒಂದು ಅದರಲ್ಲಿ ಏನೋ ಒಂದು ಸಂಶಯ ಬರುತ್ತೆ ಅವರಿಗೆ. ಸಂಶಯ ಬಂದಲ್ಲಿ ಇಮಿಡಿಯೇಟ್ ಆಗಿ ಒಂದು ಒಂದು ಹೈಯರ್ ಸೆಂಟರಿಗೆ ಅದನ್ನು ರೆಫರ್ ಮಾಡಬೇಕು. ಅವರು ಅದನ್ನು ಯಾವುದೇ ಒಂದು ರೀತಿಯಾದ ಒಂದು ಬಯೋಪ್ಸಿನೋ ಒಂದು ಇದು ಮಾಡಬಾರ್ದು. ಓಕೆ, ಅದರಲ್ಲಿ ಏನಾದರೂ ಒಂದು ಮಾಡಿದರೆ ನಮ್ಮ ನೆಕ್ಸ್ಟ್ ಪ್ಲಾನಿಂಗಲ್ಲಿ ಅದು ಚಿಕ್ಕ ಚೇಂಜಸ್ ಬರುತ್ತೆ. ಸೊ ಯಾವುದೇ ಒಂದು ಒಂದು ಡಾಕ್ಟರ್ಗಳಿಗೆ ಒಂದು ಸಾರ್ಕೋಮಾ ಅಂತ ಒಂದು ಡೌಟ್ ಬಂದಲ್ಲಿ ಅದನ್ನು ಇಮಿಡಿಯೇಟ್ ಆಗಿ ಒಂದು ಹೈಯರ್ ಸೆಂಟರ್ಗೆ ರೆಫರ್ ಮಾಡೋದು ಉಚಿತ. ಆಮೇಲೆ ನಮ್ಮಲ್ಲಿ ಬಂದ ಕೂಡಲೇ ನಾವು ಅದನ್ನು ಫಸ್ಟ್ ನೋಡ್ತೇವೆ. ಅಂದರೆ ಇದು ಯಾವ ರೀತಿಯಲ್ಲಿ ಅಂದರೆ ಯಾವ ಅಂದರೆ ಅದನ್ನು ಪರಿಶೋಧನೆ ಮಾಡಿ ನೋಡ್ತೇವೆ, ಎಷ್ಟು ದಿನದಿಂದ ಇದೆ, ಹೇಗಿದೆ, ಇದು ಹೇಗೆ ಜಾಸ್ತಿ ಆಗಿದೆ, ಅವೆಲ್ಲ ನೋಡ್ತೇವೆ. ನಂತರ ಒಂದಿಷ್ಟು ಸ್ಕ್ಯಾನ್ಗಳನ್ನು ಮಾಡ್ತೇವೆ. ಕೆಲವೊಮ್ಮೆ ಅಂದರೆ ಯಾವ ಭಾಗದಲ್ಲಿ ಬಂದಿದೆ, ಈಗ ಎಲುಬಿನಲ್ಲಿ ಬಂದಿದ್ದರೆ ಆ ಎಲುಬಿಗೆ ಒಂದು MRI ಮಾಡಿಸ್ತೇವೆ. ಆಮೇಲೆ ಬೇರೆ ಕಡೆ ಎಲ್ಲೂ ಸ್ಪ್ರೆಡ್ ಆಗಿದೆಯಾ ಇಲ್ವಾ ಅಂತ ನೋಡೋಕ್ಕೆ ಒಂದು CT ಸ್ಕ್ಯಾನ್ ಮಾಡಿಸ್ತೇವೆ. ಕೆಲವೊಮ್ಮೆ ಬೋನ್ ಇದ್ದರೆ ಬೋನ್ ಸ್ಕ್ಯಾನ್ ಮಾಡಿಸ್ತೇವೆ. ಇದೆಲ್ಲದಿದ್ದರೆ ಪೆಟ್ ಸ್ಕ್ಯಾನ್ ಅಂತ ಹೇಳ್ತೇವೆ. ಹೋಲ್ ಬಾಡಿನಲ್ಲಿ ಬೇರೆ ಕಡೆ ಎಲ್ಲಾದರೂ ಒಂದು ಕಡೆ ಇದೆಯಾ ಇಲ್ವಾ ಅಂತ ನೋಡೋದಕ್ಕೆ ಒಂದು ಹೋಲ್ ಬಾಡಿ ಪೆಟ್ ಸ್ಕ್ಯಾನ್ ಮಾಡ್ತೇವೆ. ಸೊ ಇದು ರೇರ್ ಆಗಿದ್ದರೂ ಇದರ ಏನಿದೆ ಇನ್ನು ಭಾಳಷ್ಟು ಫಾಸ್ಟಾಗಿ ಗ್ರೋ ಆಗುವಂತಹ ಒಂದು ಇದಾಗಿರುತ್ತೆ. ಸೊ ಅದಕ್ಕೆ ಆದಷ್ಟು ಸ್ವಲ್ಪ ಇದು ಏನದು ಸ್ವಲ್ಪ ಸ್ಕ್ಯಾನಿಂಗು ಇದು ಸ್ವಲ್ಪ ಜಾಸ್ತಿನೇ ಇರುತ್ತೆ ಬೇರೆ ಕಾಯಿಲೆಗಳಿಗಿಂತ ಸ್ವಲ್ಪ ಜಾಸ್ತಿನೇ ಮಾಡಬೇಕಾಗುತ್ತೆ. ಓಕೆ ಸರ್, ಅಂದ್ರೆ ಈಗ ನಾವು ಬೇರೆ ಕ್ಯಾನ್ಸರ್ಗೆ ಕಂಪೇರ್ ಮಾಡಿದ್ರೆ, ಇನ್ನು ಕರುಳಿನ ಕ್ಯಾನ್ಸರ್ ಬ್ಲಡ್ ಕ್ಯಾನ್ಸರ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಒಂದು ಎಷ್ಟು ಪರ್ಸೆಂಟ್ ಅಂದ್ರೆ ಡೇಂಜರಸ್ ಅಂತ ಹೇಳ್ಬೋದು? ಅಂದ್ರೆ ಇದು ಎಕ್ಸ್ಟ್ರೀಮ್ ಡೇಂಜರಸ್ ಆಗೇ ಇರುತ್ತೆ. ಎಷ್ಟು ಅಂದ್ರೆ ಒಳ್ಳೆಯ ಚಿಕಿತ್ಸೆಯನ್ನು ಕೊಟ್ಟರು ಕೂಡ ನಾವು ಒಂದು 60% ಜನಗಳನ್ನಷ್ಟೇ ಮಾತ್ರ ಸಂಪೂರ್ಣ ಗುಣಪಡಿಸೋಕ್ಕಾಗುತ್ತೆ. ಇದನ್ನೇ ಏನಾದ್ರೂ ಒಂದು ಲೋಪದೋಷಗಳು ಆದರೆ ಅಥವಾ ಏನಾದ್ರೂ ಒಂದು ತಪ್ಪಾದ್ರೆ ಒಂದು 20% ಕೂಡ ನಮ್ಮಲ್ಲಿ ರೀಚ್ ಮಾಡೋದು ಕಷ್ಟ ಆಗುತ್ತೆ. ಅಷ್ಟು ಲೀತಲ್ ಆಗಿ ಇರುತ್ತದೆ. ಹಾಗೆ ಡಾಕ್ಟರ್, ನೀವು ಈಗ ಚಿಕಿತ್ಸೆ ಬಗ್ಗೆ ಮಾತಾಡಿದ್ರೆ ಚಿಕಿತ್ಸೆ ಹೇಗಿರ್ತದೆ ಅಂತ ಹೇಳಿ. ಅದೇ ಈಗ ನಾನು ಫಸ್ಟ್ ಹೇಳಿದ್ನಲ್ಲ, ನಮ್ಮಲ್ಲಿ ಬಂದ ತಕ್ಷಣ ಒಂದಿಷ್ಟು ಸ್ಕ್ಯಾನ್ಗಳನ್ನೆಲ್ಲ ಮಾಡ್ತೇವೆ. ಸ್ಕ್ಯಾನ್ಗಳು ಮಾಡಿದ ನಂತರ ನಮಗೊಂದು ಅಂದಾಜ ಸಿಗುತ್ತೆ, ಇದು ಎಲ್ಲಿ ಇಲ್ಲಿ ಮಾತ್ರ ಇದೆಯಾ, ಬೇರೆ ಕಡೆ ಹರಡಿದೆಯಾ, ಅಥವಾ ಇದಕ್ಕೆ ಇನ್ನು ಬೇರೆ ಇದು ಏನಾಗಿರಬಹುದು ಅನ್ನೋ ಒಂದು ಲಕ್ಷಣ ಕೂಡ ಗೊತ್ತಾಗಿರುತ್ತೆ. ಅದು ಇದು ಇದ್ದಲ್ಲಿ ಕೂಡ ಎಷ್ಟರ ಮಟ್ಟಕ್ಕೆ ಅದು ದೊಡ್ಡದಾಗಿದೆ, ಅದು ಅಲ್ಲಿ ಮಾತ್ರ ಇದೆಯಾ, ಎಲುಬಿಗೆ ಮಾತ್ರ ಇದೆಯಾ, ಅಥವಾ ಪಕ್ಕದಲ್ಲಿ ಮಾಂಸಖಂಡ ಎಷ್ಟು ಇನ್ವಾಲ್ವ್ ಆಗಿದೆ, ಅದರ ರಕ್ತನಾಳಗಳು ಎಷ್ಟು ಇನ್ವಾಲ್ವ್ ಆಗಿದೆ, ನರಗಳು ಎಷ್ಟಾಗಿದೆ, ಆ ಕಾಲಿನಲ್ಲೋ ಅಥವಾ ಕೈಯಿನಲ್ಲಿ ಎಷ್ಟು ಅದರ ಫಂಕ್ಷನ್ ಎಷ್ಟಿದೆ, ಅಂದರೆ ಅದರಲ್ಲಿ ಏನಾದರೂ ರೆಸ್ಟ್ರಿಕ್ಷನ್ಸ್ ಇದೆಯಾ, ಅದರಲ್ಲಿ ಏನಾದರೂ ಕಮ್ಮಿ ಆಗಿದೆಯಾ, ಅವನ್ನೆಲ್ಲ ನೋಡ್ಕೋತೇವೆ. ಅದೆಲ್ಲ ನೋಡಿದ ತಕ್ಷಣ ನೆಕ್ಸ್ಟ್ ನಮ್ಗೆ ಯಾವುದೇ ಒಂದು ಕ್ಯಾನ್ಸರ್ ಅಂತ ಕ್ಯಾನ್ಸರ್ ಅಂತ ಹೇಳಬೇಕಾದ್ರೆ ಅದರಿಂದ ಒಂದು ಸಣ್ಣ ಒಂದು ಬಯೋಪ್ಸಿಯನ್ನು ಮಾಡಿ ಅದನ್ನು ನಾವು ಪರಿಶೋಧನೆ ಮಾಡಿ ಮೈಕ್ರೋಸ್ಕೋಪಿನಲ್ಲಿ ಪರಿಶೋಧನೆ ಮಾಡಿ ಅದರಲ್ಲಿ ಕ್ಯಾನ್ಸರಿನ ಆ ಕಣಗಳಲ್ಲಿ ಕ್ಯಾನ್ಸರ್ ಅಂಶಗಳಿದ್ದರೆ ಮಾತ್ರ ನಾವು ಅದನ್ನು ಕ್ಯಾನ್ಸರ್ ಅಂತ ಹೇಳ್ತೇವೆ. ಸೊ ಆ ನಿಟ್ಟಿನಲ್ಲಿ ಈ ಬಯೋಪ್ಸಿಯನ್ನು ಪ್ಲಾನ್ ಮಾಡೋದನ್ನು ಕೂಡ ಒಂದು ಬೇರೆ ಬಯೋ ಈಗ ನೀವು ಹೇಳಿದಾಗೆ ಕರುಳಿನ ಕ್ಯಾನ್ಸರು ಅಥವಾ ಬಾಯಿನಲ್ಲಿ ಕ್ಯಾನ್ಸರು ಆದರೆ ನಾವು ನಮ್ಮ ಅಂದರೆ ಪ್ರಾಥಮಿಕ ಚಿಕಿತ್ಸೆ ಕೊಡೋರನ್ನೇ ಬಯೋಪ್ಸಿ ಮಾಡೋಕ್ಕೆ ಹೇಳ್ತೇವೆ. ಆದರೆ ಈ ಕ್ಯಾನ್ಸರ್ನಲ್ಲಿ ಅದು ಕೂಡ ಸರಿಯಾಗುವುದಿಲ್ಲ. ಆ ಬಯೋಪ್ಸಿ ಕೂಡ ಯಾವ ಕ್ಯಾನ್ಸರ್ ಚಿಕಿತ್ಸೆಯನ್ನು ಮಾಡುವ ನಿಪುಣ ಡಾಕ್ಟರ್ ಯಾರು ಇರ್ತಾರೆ ಅವರ ಕೈಯಲ್ಲೇ ಬಯೋಪ್ಸಿ ಆಗಬೇಕು. ಯಾಕಂದರೆ ಬಯೋಪ್ಸಿ ಮಾಡೋದ್ರಲ್ಲೂ ಸ್ವಲ್ಪ ಲೋಪದೋಷವಾದಲ್ಲಿ ಚಿಕಿತ್ಸೆ ಪೂರ್ತಿ ಕಷ್ಟ ಆಗುತ್ತೆ.
ಇನ್ನು ಸಮಗ್ರ ಕ್ಯಾನ್ಸರ್ ಚಿಕಿತ್ಸೆ ಅಂತ ನಾವು ಕೇಳಿರ್ತೀವಿ, ಈ ಸಮಗ್ರ ಕ್ಯಾನ್ಸರ್ ಚಿಕಿತ್ಸೆ ಅಂತ ಹೇಳಿದ್ರೆ ಏನು? ಕ್ಯಾನ್ಸರ್ ಚಿಕಿತ್ಸೆ ಅನ್ನೋದು ಇದೆಲ್ಲ ಸೂಕ್ಷ್ಮವಾದಂತಹ ಒಂದು ಕಾಯಿಲೆಗಳು, ಇವುಗಳಿಗೆ ಒಂದು ಡಾಕ್ಟರಿಂದ ಮಾಡುವಂಥ ಚಿಕಿತ್ಸೆ ಸಾಧ್ಯವಾಗುವುದಿಲ್ಲ. ಇದಕ್ಕೊಂದು ಎಂಟೈರ್ ಡಾಕ್ಟರ್ಸ್ ತಂಡ ಒಂದು ಬೇಕಾಗುತ್ತೆ. ಈಗ ನಮ್ಮಲ್ಲಿ ಈಗ ನಾವು ಶಸ್ತ್ರ ಈಗ ಸಮಗ್ರ ಕ್ಯಾನ್ಸರ್ ಚಿಕಿತ್ಸೆ ಸೆಂಟರ್ ಅಂತ ಹೇಳಿದರೆ ಅದರಲ್ಲಿ ಕೀಮೊಥೆರಪಿ ಕೊಡೋಕೆ ಒಬ್ಬರು ಮೆಡಿಕಲ್ ಆಂಕಾಲಜಿಸ್ಟ್ ಅಂತ ಇರ್ತಾರೆ, ರೇಡಿಯೇಷನ್ ಥೆರಪಿ ಕೊಡೋದಕ್ಕೆ ರೇಡಿಯೇಷನ್ ಆಂಕಾಲಜಿಸ್ಟ್ ಅಂತ ಇರ್ತಾರೆ, ಅದೆಲ್ಲ ಶಸ್ತ್ರಚಿಕಿತ್ಸೆ ಮಾಡೋಕ್ಕೆ ನಾವು ಸರ್ಜಿಕಲ್ ಆಂಕಾಲಜಿಸ್ಟ್ ಅಂತ ಇರ್ತಾರೆ. ನಾವು ಬರೀ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆಗಳನ್ನು ಮಾತ್ರ ಮಾಡ್ತಾ ಇರ್ತೇವೆ. ನಾವು ಬರೀ ಅಂದರೆ ಬರೀ ಬೇರೆ ಇನ್ಯಾವ ಆಪರೇಷನ್ಗಳನ್ನು ಮಾಡುವುದಿಲ್ಲ, ಬರೀ ಕ್ಯಾನ್ಸರ್ಗಳನ್ನೇ ಪೂರ್ತಿ ಚಿಕಿತ್ಸೆಗಳನ್ನು ಮಾಡ್ತಾ ಇರ್ತೇವೆ. ಇದಲ್ಲದೆ ಸಪೋರ್ಟಿಗೆ ಒಂದು ಪ್ಯಾಲಿಯೇಟಿವ್ ಕೇರ್ ಅಂತ ಹೇಳ್ತೇವೆ, ಅಂದರೆ ಉಪಶಮನ ಚಿಕಿತ್ಸೆಗಳಿಗೆ ಕೊಡೋರು ಇರ್ತಾರೆ. ಆಮೇಲೆ ಈ ಕ್ಯಾನ್ಸರ್ಗಳನ್ನು ಅದೇ ಹೇಳಿದ್ನಲ್ಲ, ಇಮೇಜಿಂಗ್ ಅಂದರೆ ಏನದು ಅದೇ ಸ್ಕ್ಯಾನ್ಗಳು ಇವನ್ನೆಲ್ಲ ಕ್ಯಾನ್ಸರ್ಗಳನ್ನೇ ಕ್ಯಾನ್ಸರ್ಗಳನ್ನೇ ಸ್ಕ್ಯಾನ್ ಮಾಡಿಕೊಂಡು ಅದನ್ನೇ ನೋಡಿಕೊಂಡಿರುವಂತಹ ಇಮೇಜಿಂಗ್ ಸ್ಪೆಷಲಿಸ್ಟ್ಗಳಿರ್ತಾರೆ. ಅದಲ್ಲದೆ ಪೆಥಾಲಜಿಸ್ಟ್ ಇರ್ತಾರೆ, ಅಂದರೆ ಈ ಬಯೋಪ್ಸಿಗಳನ್ನು ಅವರು ಕ್ಯಾನ್ಸರ್ಗಳನ್ನೇ ದಿನ ಬೆಳಗ್ಗೆ ಎದ್ದು ಲ್ಯಾಬಿನಲ್ಲಿ ಟೆಸ್ಟ್ ಮಾಡಿ ನೋಡುವಂತಹ ಪೆಥಾಲಜಿಸ್ಟ್ಗಳಿರ್ತಾರೆ. ಈ ರೀತಿ ಎಲ್ಲರೂ ಇದನ್ನೇ ಒಂದು ತಮ್ಮ ಉದ್ಯಮವಾಗಿ ಮಾಡ್ತಿರುವಂತಹ ಸ್ಪೆಷಲಿಸ್ಟ್ಗಳು ಇರ್ತಾರೆ. ಸೊ ಆ ರೀತಿ ಒಂದು ಎಲ್ಲರೂ ಇರುವಂತಹ ಒಂದು ಸೆಂಟರಲ್ಲಿ ಮಾತ್ರ ಇಂತಹ ಕ್ಯಾನ್ಸರ್ಗಳನ್ನು ಚಿಕಿತ್ಸೆಯನ್ನು ನಾವು ಒಂದು ಒಳ್ಳೆಯ ಒಂದು ಫಲಿತಾಂಶವನ್ನು ಕೊಡಬಹುದು. ಸೊ ಡಾಕ್ಟರ್, ನೀವೀಗ ಹೇಳಿದಂದ್ರೆ ನಾವು ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಮಾಡ್ತೀವಿ, ಹಾಗಾದ್ರೆ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಹೇಗಿರ್ತದೆ? ಈಗ ಫಸ್ಟ್ ನಾವು ಒಂದು ಹೇಳಿದ್ರಲ್ಲ, ಒಂದು ವ್ಯಕ್ತಿ ನಮ್ಮಲ್ಲಿ ಬಂದಿದ್ದಾರೆ, ಒಂದು ಗೆಡ್ಡೆಯನ್ನು ಒಂದು ನೋಡಿದ್ದೇವೆ, ಅದಕ್ಕೆ ಒಂದಿಷ್ಟು ಸ್ಕ್ಯಾನ್ಗಳೆಲ್ಲ ಮಾಡಿದ್ದೇವೆ. ಸ್ಕ್ಯಾನಿನ ನಂತರ ಒಂದು ಆ ಯಾವ ಚಿಕಿತ್ಸೆ ಮಾಡ್ತಿದ್ದಾರೆ ಅದೇ ಡಾಕ್ಟ್ರು ಒಂದು ಬಯೋಪ್ಸಿಗನ್ನು ಮಾಡ್ತಾರೆ. ಅಂದರೆ ಫ್ಯೂಚರಿನಲ್ಲಿ ಹೇಗೆ ಆಪರೇಷನ್ ಮಾಡುವುದು, ಎಲ್ಲಿಗೆ ಇದು ಮಾಡುವುದು ಅನ್ನೋ ಪ್ಲ್ಯಾನನ್ನು ಯೋಚನೆ ಮಾಡಿಕೊಂಡು ಒಂದು ಬಯೋಪ್ಸಿ ಮಾಡ್ತಾರೆ. ಆ ಬಯೋಪ್ಸಿಯನ್ನು ಒಬ್ಬರು ಪೆಥಾಲಜಿಸ್ಟ್ ನೋಡಿ ಅದನ್ನು ಕ್ಯಾನ್ಸರ್ ಅಂತ ಹೇಳ್ತಾರೆ. ಆಗ ನಾವು ಎಲ್ಲ ಸ್ಕ್ಯಾನ್ಗಳೆಲ್ಲ ಮಾಡಿರ್ತೇವೆ, ಸ್ಕ್ಯಾನ್ ಎಲ್ಲ ಮಾಡಿ ಯಾವ ರೀತಿಯಲ್ಲಿ ಇರಿದೆ ಅಂತ ಹೇಳೋದನ್ನು ಒಂದು ಮಲ್ಟಿ ಡಿಸಿಪ್ಲಿನರಿ ಟ್ಯೂಮರ್ ಬೋರ್ಡ್ ಅಂತ ಹೇಳ್ತೇವೆ. ಅಂದರೆ ಈ ನಾ ಹೇಳಿದ್ದ ಎಲ್ಲ ಡಾಕ್ಟರ್ಗಳು ಅದೊಂದು ಮೀಟಿಂಗಿನಲ್ಲಿ ಬರ್ತಾರೆ. ಅವರು ಅಷ್ಟು ಜನರ ಮುಂದೆ ಈ ಪೇಷೆಂಟಿನ ಪೂರ್ಣ ವಿಷಯವನ್ನು ವಿಚಾರಿಸುತ್ತೇವೆ. ಅಂದರೆ ಪೂರ್ಣ ವಿಷಯ ಅಂದರೆ ಕಂಪ್ಲೀಟ್, ಅವರ ಪ್ರಾಯದಿಂದ ಹಿಡಿದು ಅವರ ವಯಸ್ಸಿನವರದು ಅಂದರೆ ಅವರ ಒಂದು ಏನದು ಒಂದು ಅವರ ಕಂಪ್ಲೀಟ್ ಅವರ ಫ್ಯಾಮಿಲಿಯಿಂದ ಹಿಡಿದು ಎಲ್ಲರ ಒಂದು ಅವರ ಮೆಡಿಕಲ್ ರಿಪೋರ್ಟ್ಸು ಅವರ ಒಂದು ಏನಿದೆ ಪ್ರೆಸೆಂಟೇಷನು ಎಲ್ಲ ಕಂಪ್ಲೀಟಾಗಿ ಅದನ್ನು ನಾವು ಡಿಸ್ಕಸ್ ಮಾಡ್ತೇವೆ. ಡಿಸ್ಕಸ್ ಮಾಡಿ ಅವರಿಗೆ ಬೆಸ್ಟ್ ಅಂದರೆ ಏನು ಕೊಡೋಕ್ಕಾಗತ್ತೆ, ಇದು ಈ ಚಿಕಿತ್ಸೆ ಮಾಡಿದರೆ ಎಷ್ಟು ಮ್ಯಾಕ್ಸಿಮಮ್ ರಿಸಲ್ಟ್ ಕೊಡೋಕ್ಕಾಗತ್ತೆ, ಆ ರೀತಿಯಲ್ಲಿ ಒಂದು ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡ್ತೇವೆ. ಅದರಲ್ಲಿ ಹೇಗಿರ್ಬೋದು ಅಂದರೆ ಫಸ್ಟು ಕೀಮೊಥೆರಪಿ ಕೊಡೋದಾಗಿರ್ಬೋದು, ನಂತರ ಆಪರೇಷನ್ ಮಾಡೋದಾಗಿರ್ಬೋದು, ಆಪರೇಷನಿನ ನಂತರ ಇನ್ಯಾವುದೋ ಒಂದು ಪುನಃ ಇನ್ನೊಂದಿಷ್ಟು ಕೀಮೋ ಕೊಡೋದು, ರೇಡಿಯೇಷನ್ ಕೊಡುವುದು, ಅಥವಾ ಆ ರೀತಿ ಒಂದು ಕಂಪ್ಲೀಟ್ ಪ್ಲ್ಯಾನನ್ನು ಡ್ರಾ ಮಾಡ್ತೇವೆ. ಈ ಪ್ಲ್ಯಾನಿನ ಪ್ರಕಾರ ನಾವು ಒಂದೊಂದೇ ಆಗಿ ಹೋಗ್ತಾ ಹೋಗ್ತೇವೆ. ಈ ಪ್ಲ್ಯಾನಿನಲ್ಲಿ ಯಾವುದೇ ಒಂದು ಒಂದು ಭೇದ ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಪುನಃ ಏನಾದರೂ ಒಂದು ಚೇಂಜಸ್ ಆಯಿತು ಅಂದರೆ ಪುನಃ ನಾವು ಆ ಮೀಟಿಂಗ್ನಲ್ಲಿ ಪ್ರೆಸೆಂಟ್ ಮಾಡ್ತೇವೆ. ಅದೇ ರೀತಿಯಲ್ಲಿ ಅವರಲ್ಲಿ ಏನಾದರೂ ಒಂದು ಅಂದರೆ ಹೇಗೆ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಿದಾಗಲೂ ಅದು ಹೇಗೆ ಆಯಿತು ಅನ್ನೋದನ್ನು ಕಂಪ್ಲೀಟ್ ನೋಡಿ ನಮ್ಮದೇ ಒಂದು ಡೇಟಾವನ್ನು ನಾವು ಡೀಲ್ ಮಾಡ್ತೇವೆ. ನಮ್ಮಲ್ಲಿ ಈ ರೀತಿ ಬ್ಲೆಸ್ಟ್ ಮಾಡಿದ್ರಲ್ಲಿ ಏನು ರಿಸಲ್ಟ್ಸ್ ಬಂತು ಅನ್ನೋದನ್ನು ನಾವೇ ಅನಲೈಸ್ ಮಾಡಿ ನೋಡ್ತೇವೆ. ಈ ರೀತಿ ಒಂದು ಕಂಪ್ಲೀಟಾಗಿ ಒಂದು ಪ್ಲ್ಯಾನ್ಡ್ ಇದನ್ನು ನಾವು ಒಂದು ಫಸ್ಟ್ ಒಂದು ಯಾವ ಎಲ್ಲ ಪ್ರತಿಯೊಂದು ಪೇಷೆಂಟ್ಗೂ ಇಂಡಿವಿಜುವಲ್ ಆಗಿ ಒಂದು ಪ್ಲ್ಯಾನನ್ನು ಡ್ರಾ ಮಾಡ್ತೇವೆ. ಇದನ್ನು ಮಲ್ಟಿ ಡಿಸಿಪ್ಲಿನರಿ ಟ್ಯೂಮರ್ ಬೋರ್ಡ್ ಅಂತ ಹೇಳ್ತೇವೆ. ಈ ರೀತಿ ಒಂದು ಪ್ಲ್ಯಾನಿಂಗ್ ಆದ ಕೂಡಲೇ ಒಂದು ವೇಳೆ ಈಗ ಒಂದು ಕಾಲೆಲುಬಿನಲ್ಲಿ ಒಂದು ಬಂದಂಥ ಗೆಡ್ಡೆ ಆಗಿದ್ದು ಅದು ಕ್ಯಾನ್ಸರ್ ಆಗಿದ್ದಲ್ಲಿ ಈಗ ನಾವು ಒಂದು ಫಸ್ಟ್ ಕೀಮೊಥೆರಪಿ ಅನ್ನೋದನ್ನು ಶುರು ಮಾಡೋದಾದರೆ ಕೀಮೊಥೆರಪಿಯನ್ನು ಶುರು ಮಾಡ್ತೇವೆ. ಅನಂತರ ಕೀಮೊಥೆರಪಿಯ ನಂತರ ನಾವು ಆಪರೇಷನ್ ಮಾಡುವುದಾದರೆ ಆಪರೇಷನನ್ನು ಅದು ಎಷ್ಟು ಕೀಮೊಥೆರಪಿಯಲ್ಲಿ ರೆಸ್ಪಾನ್ಸ್ ಆಗಿದೆ ಅಂತ ನೋಡ್ಕೋತೇವೆ. ನೆಕ್ಸ್ಟು ಇದರಲ್ಲಿ ಕಾಲು ಉಳಿಸಬಹುದಾ, ಉಳಿಸೋಕ್ಕಾಗುವುದಿಲ್ಲವಾ, ಒಂದು ಕಂಪ್ಲೀಟ್ ಗುಣ ಸಿಗಬೇಕಾದರೆ ಇದನ್ನು ಹೇಗೆ ನಾವು ಆಪರೇಷನ್ ಮಾಡಬೇಕು ಅನ್ನೋದನ್ನು ನಾವು ಒಂದು ಸರ್ಜನ್ ಟೀಮಿಂದ ಡಿಸೈಡ್ ಮಾಡ್ತೇವೆ. ಇದು ಒಂದು ಸರ್ಜನ್ ಮಾಡುವುದಂತಲ್ಲ, ಎಷ್ಟೋ ಒಂದು ಕೆಲವೊಂದು ಆಪರೇಷನ್ಗಳು, ಈ ಸಾರ್ಕೋಮಾಗ ಆಪರೇಷನ್ನು ಈಗ ಸೊಂಟದಲ್ಲಿರುವಂತಹ ಸಾರ್ಕೋಮಾ ಆದರೆ ಒಂದು ತಂಡದ ಅಂದರೆ ಒಂದು ಇಡೀ ದಿವಸ ಆಪರೇಷನ್ ಇರುತ್ತೆ. ಇವತ್ತು ಶುರು ಮಾಡಿ ನೆಕ್ಸ್ಟ್ ಡೇ ಬೆಳಗ್ಗೆ ಹೋಗುವಷ್ಟು ಕೂಡ ಹೋಗುವಂಥ ಆಪರೇಷನ್ಗಳಿರ್ತವೆ. ಅಂಥವರಲ್ಲಿ ಒಂದು ತಂಡದಿಂದ ಸರ್ಜನ್ಸ್ ಅಂದರೆ ಒಬ್ಬರು ಮಾಡುವುದಲ್ಲ, ಒಂದು ತಂಡ ಒಂದು ಸರ್ಜನ್ ಮಾಡೋ ಥರ ಇರುತ್ತೆ. ಒಂದು ಬೆಳಗ್ಗೆ ಒಬ್ಬರು ಶುರು ಮಾಡಿ ನೆಕ್ಸ್ಟ್ ಇನ್ನೊಬ್ಬರು ಇದು ಮಾಡಿ ಅದರಲ್ಲೂ ಒಂದು ಪ್ಲಾನಿಂಗ್ ಇರುತ್ತೆ. ಆಮೇಲೆ ಹಲವಾರು ಒಂದು ಈಗ ಒಬ್ಬ ಪ್ಲಾಸ್ಟಿಕ್ ಸರ್ಜರಿನ ನಿಪುಣತೆ ಬೇಕಾಗ್ಬೋದು, ಒಂದು ವ್ಯಾಸ್ಕ್ಯುಲರ್ ಸರ್ಜನ್ನಿನ ನಿಪುಣತೆ ಬೇಕಾಗ್ಬೋದು. ಹಾಗೆ ಒಂದು ಎಂಟೈರ್ ಒಂದು ತಂಡದಿಂದ ಒಂದು ಒಂದು ಪ್ಲ್ಯಾನ್ ಮಾಡಿ ಆ ಆಪರೇಷನ್ಗಳನ್ನು ನಡೆಸ್ತೇವೆ.
ಆ ರೀತಿ ಒಂದು ಕಂಪ್ಲೀಟ್ ಆಗಿ ಈ ಪೇಷಂಟ್ಗೆ ವ್ಯಕ್ತಿಗೆ ಏನು ಬೇಕಾಗುತ್ತೆ ಅದನ್ನು ಮಾಡ್ತಾರೆ. ಆದಷ್ಟು ನಮ್ಮ ಮನಸ್ಸಿನಲ್ಲಿ ಇರುವುದು ಫಸ್ಟ್ ಜೀವ ಉಳಿಸುವಂಥದ್ದು, ಎರಡನೇದು ಕಾಲು ಅಥವಾ ಯಾವ ಭಾಗವಲ್ಲಿ ಸೊಂಟವು ಯಾವುದು ಉಳಿದ ಅದನ್ನು ಉಳಿಸೋಕ್ಕಾಗೋದು, ಆ ಪೇಷಂಟನ್ನು ಪುನಃ ಅವರ ಜೀವನಕ್ಕೆ ಅವರನ್ನು ತಲುಪಿಸುವಂಥದ್ದು. ಈ ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಇದೇ ಆರ್ಡರ್ನಲ್ಲಿ ಒಂದೊಂದೇ ನಾವು ಕೆಲಸಗಳನ್ನು ಅಂದರೆ ಎಷ್ಟು ಬೆಸ್ಟ್ ಮಾಡೋಕ್ಕಾಗತ್ತೆ ಅದನ್ನು ಮಾಡಿಕೊಂಡು ಹೋಗ್ತೇವೆ. ಓಕೆ, ಈಗ ಕಾಲಿನಲ್ಲಿ ಇದಾಗಿತ್ತಂದರೆ ಕಾಲು ಉಳಿಸಬೇಕಾದ್ರೆ ಏನು ಮಾಡಬೇಕು, ಎಷ್ಟು ಎಲುಬು ಹೋಗುತ್ತೆ, ಹೋಗಿದಲ್ಲಿ ಎಲುಬು ಹೋದರೆ ಅಥವಾ ತಶೆ ಹೋದರೆ ಅದನ್ನು ನಾವು ಯಾವುದರಿಂದ ಅದನ್ನು ರೀಪ್ಲೇಸ್ ಮಾಡ್ಬೋದು, ಅಥವಾ ರೀಪ್ಲೇಸ್ ಮಾಡದೇ ಇದ್ದರೆ ಅದನ್ನು ಹೇಗೆ ಮಾಡ್ಬೋದು, ಅದರ ಮೇಲಿನ ಚರ್ಮ ಹೋಗಿದ್ದರೆ ಆ ಚರ್ಮಕ್ಕೆ ಹೇಗೆ ನಾವು ಪ್ಲಾಸ್ಟಿಕ್ ಸರ್ಜರಿ ಮಾಡ್ಬೋದು, ಇವನ್ನೆಲ್ಲ ಯೋಚನೆ ಮಾಡಿಕೊಂಡು ನಾವು ಆಪರೇಷನ್ಗಳನ್ನು ಮಾಡ್ತೀರಾ. ಹಾಗೆ ಡಾಕ್ಟರ್, ನೀವೀಗ ಮಾತಾಡುವಾಗ ಕೀಮೋಥೆರಪಿ ಅಂತ ಹೇಳಿದ್ರೆ, ನೀವು ಕೀಮೋಥೆರಪಿ ಮಾಡ್ತೀವಿ ಅಂತ ಹೇಳಿದ್ರೆ, ಹಾಗಾದ್ರೆ ಕೀಮೋಥೆರಪಿ ಅಂತ ಹೇಳಿದ್ರೆ ಏನು, ಹಾಗೆ ಅದು ಹೇಗಿರ್ತದೆ ಕೀಮೋಥೆರಪಿ? ಕೀಮೋಥೆರಪಿ ಅನ್ನೋದು ಇಂಜೆಕ್ಷನ್ಗಳ ಮುಖಾಂತರ ಕಣಗಳನ್ನು ಇದು ಮಾಡುವಂಥದ್ದು, ಅಂದರೆ ಕ್ಯಾನ್ಸರ್ ಕಣಗಳನ್ನು ಅಂದರೆ ಹೇಳೋದು ಕ್ಯೂರ್ ಮಾಡುವಂತಹದ್ದು. ಇದರಲ್ಲಿ ಹೇಗಿರುತ್ತೆ ಅಂದರೆ, ಇದು ಸಾಮಾನ್ಯ ಈ ಸಾರ್ಕೋಮಾಗಳಿಗೆ ಒಂದು ಕೆಲವೊಂದು ತುಂಬ ಚೆನ್ನಾಗಿ ಸ್ಪಂದಿಸುತ್ತವೆ, ಕೆಲವೊಂದು ಅಷ್ಟೊಂದು ಸ್ಪಂದನೆಗಳು ಕಾಣಿಸುವುದಿಲ್ಲ. ಬಟ್ ಕೀಮೋಥೆರಪಿಯ ಮುಖಾಂತರ ಒಂದು ಒಳ್ಳೆಯ ಒಂದು ಅಂದರೆ ಒಂದು ಸಮಗ್ರವಾಗಿ ಹೇಳಿದ್ರಲ್ಲಿ ಕೀಮೋಥೆರಪಿನೂ ಇಂಪಾರ್ಟೆಂಟ್ ಆಗಿರುತ್ತೆ. ಸಾಮಾನ್ಯ ಈ ಕ್ಯಾನ್ಸರಿನ ಸಾರ್ಕೋಮಾಗಳಿಗೆ ಬರುವಂಥದ್ದು ಆಲ್ಮೋಸ್ಟ್ ಒಂದು ಎಲ್ಲ ಆಪರೇಷನ್ಗಿಂತ ಮುಂಚೆನೆ ನಾವು ಕೀಮೋಥೆರಪಿ ಶುರು ಮಾಡ್ತೇವೆ. ಅಂದರೆ ಸಾಮಾನ್ಯ ಒಂದು ಮೂರು ವಾರಕ್ಕೊಂದು ಬಂದು ಇಂಜೆಕ್ಷನ್ಗಳನ್ನು ಹಾಕಿಸ್ಕೊಂಡು ಹೋಗುವಂಥದ್ದು ಇರುತ್ತೆ. ಸಾಮಾನ್ಯ ಅದೇ ಹೇಳಿದ್ನಲ್ಲ, ಇದು ಎಲ್ಲ ಪ್ರಾಯದಲ್ಲಿ ಬರುವುದಾದರೂ ಕೂಡ ಈ ಯುವ ಜನತೆಯಲ್ಲಿ ಬರುವುದು ಕೂಡ ಜಾಸ್ತಿ ಅನ್ನೋದ್ರಲ್ಲಿ ಪುನಃ ಪುನಃ ಒಂದು ಚುಚ್ಚುವುದು ಒಂದು ಇದು ಮಾಡುವುದು ಸಂಕಟಗಳೆಲ್ಲ ಅವರ ಇದ್ದಲ್ಲಿ ಒಂದು ಕೀಮೋಪೋಟ್ ಅಂತ ಹೇಳ್ತೇವೆ. ಅಂದರೆ ಒಂದು ಇದರಲ್ಲಿ ತನ್ನ ದೇಹದಲ್ಲೇ ಒಂದು ಪರ್ಮನೆಂಟಾಗಿ ಒಂದು ಇಂಜೆಕ್ಷನ್ ಹಾಕಲಿಕ್ಕೆ ಒಂದು ಜಾಗ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ. ಅದರಲ್ಲಿ ಎಲ್ಲ ಸತಿ ಬಂದಾಗ ಅವರು ಬರ್ತಾರೆ, ಕೀಮೋ ಹಾಕಿಸ್ಕೊಂಡು ಹೋಗುವಂತಹ ಒಂದು ವಿಧಾನಗಳನ್ನು ಕೂಡ ಮಾಡಿಕೊಡ್ತೇವೆ. ಸೊ ಆ ರೀತಿ ಒಂದು ಕೀಮೋಥೆರಪಿಯಿಂದ ಶುರು ಮಾಡಿಕೊಂಡು ಅದನ್ನೊಂದರ ಪುನಃ ಸ್ಕ್ಯಾನ್ ಕೀಮೋಥೆರಪಿ ಆದಮೇಲೆ ಪುನಃಗಳು ಸ್ಕ್ಯಾನ್ ಮಾಡಿ ನೋಡ್ತೇವೆ ಎಷ್ಟರ ಮಟ್ಟಕ್ಕೆ ಒಂದು ಒಳ್ಳೆಯ ಒಂದು ಫಲಿತಾಂಶ ಕೀಮೋದಲ್ಲಿ ಸಿಕ್ಕಿದೆ ಅಂತ. ಅದರ ನಂತರ ಅದನ್ನು ನೋಡಿಕೊಂಡು ಆಪರೇಷನ್ಗಳನ್ನು ನಾವು ಪ್ಲಾನ್ ಮಾಡ್ತೇವೆ. ಓಕೆ, ಹಾಗೆ ಇದಕ್ಕಿಂತ ಮುಂಚೆ ಡಾಕ್ಟರ್, ನೀವೀಗ ಮಾತಾಡುವಾಗ ಅಂದರೆ ಕಾಲಿನಲ್ಲಿ ಏನಾದರೂ ಗಡ್ಡೆ ಆದಾಗ ಅಂತ ಅದು ಟಾಪಿಕ್ ಮಾತಾಡಿದ್ರಿ. ಈಗ ಒಂದು ವೇಳೆ ಈಗ ಕಾಲನ್ನ ಉಳಿಸಿ ಎಲ್ಲಾದರೂ ನೀವೀಗ ಆಪರೇಷನ್ ಮಾಡ್ತೀರಾ, ಈಗ ಆದಾಗ ಆಪರೇಷನ್ ಆದ ನಂತರ ಅವರ ಜೀವನ ಶೈಲಿ ಹೇಗಿರ್ತದೆ? ಸರಿ, ಈಗ ಕಾಲು ಉಳಿಸಿ ಈಗ ಮೊದಲೆಲ್ಲ ಈ ಸಾರ್ಕೋಮಾ ಆದ್ರೇ ಕಾಲು ತೆಗಿಬೇಕು ಅನ್ನೋ ಒಂದು ನೆಟ್ಟಿತ್ತು. ಈಗ ಅವೆಲ್ಲ ಬೆಲ್ಲಾಗಿದೆ, ಈಗ ಹಲವಾರು ಒಂದು ಒಳ್ಳೆಯ ಒಂದು ಏನು ಹೇಳಿ ಸ್ಕ್ಯಾನಿಂಗು ಹಾಗೂ ಒಳ್ಳೆ ಒಳ್ಳೆಯ ನಮ್ಮ ರಿಹ್ಯಾಬಿಲಿಟೇಷನಿಗೆ ಒಳ್ಳೆಯ ಒಂದು ಅಂದರೆ ಒಳ್ಳೆಯ ಇಂಪ್ಲಾಂಟ್ಗಳೆಲ್ಲ ಬಂದಿದೆ. ಸೊ ಅದನ್ನೆಲ್ಲ ಯೂಸ್ ಮಾಡೋದ್ರಿಂದ ಈಗ ಕಾಲು ತೆಗೆಯುವುದು ಆದಷ್ಟು ಕಮ್ಮಿಯಾಗಿದೆ. ಓಕೆ, ಸೊ ಈ ರೀತಿಯಲ್ಲಿ ಇದ್ದದಲ್ಲಿ ಫಸ್ಟ್ ನಾವು ಅದೇ ಹೇಳಿದ್ನಲ್ಲ, ನಾವು ಒಂದು ಸ್ಕ್ಯಾನ್ಗಳು ಹಾಗಿದ್ರಲ್ಲಿ ನೋಡ್ತೇವೆ ಕೀಮೋಥೆರಪಿ ಆದ ನಂತರವು ಎಷ್ಟು ರೆಸ್ಪಾನ್ಸ್ ಇದೆ, ಯಾವುದನ್ನೆಲ್ಲ ಉಳಿಸಬಹುದು, ಯಾವುದನ್ನೆಲ್ಲ ತೆಗಿಬೋದು. ಸಿ, ಯಾವುದೇ ಒಂದು ಕ್ಯಾನ್ಸರ್ ಗುಣ ಆಗಬೇಕು ಅಂದರೆ ಕ್ಯಾನ್ಸರಿನ ಕಣ ಸಂಪೂರ್ಣವಾಗಿ ಹೊರಗೆ ಬರಬೇಕು. ಸಂಪೂರ್ಣವಾಗಿ ಎಲ್ಲ ಹೊರಗೆ ಬರಬೇಕಂದ್ರೆ ಸುತ್ತ ಒಂದು ನಾರ್ಮಲ್ ಟಿಶ್ಯೂ ಅಂದರೆ ಸುತ್ತ ಒಂದು ನಾರ್ಮಲ್ ಕಣಗಳಿರುವಂತಹ ಒಂದು ಮಾರ್ಜಿನ್ ಅಂತ ಹೇಳ್ತೇವೆ, ಅದು ಕಂಪ್ಲೀಟಾಗಿ ಹೊರಬಂದಲ್ಲಿ ಮಾತ್ರ ಆ ಕಂಪ್ಲೀಟ್ ನಮ್ಮಲ್ಲಿ ಒಂದು ಕಂಪ್ಲೀಟ್ ಗುಣ ಒಂದು ಸಿಗುವಂಥದ್ದು. ಈ ರೀತಿಯಲ್ಲಿ ಇದ್ದಲ್ಲಿ ನಾವು ಫಸ್ಟ್ ಪ್ಲಾನ್ ಮಾಡ್ತೇವೆ ಅಂದರೆ ಎಷ್ಟರ ಮಟ್ಟಕ್ಕೆ ನಾವು ಕಂಪ್ಲೀಟಾಗಿ ಇದನ್ನು ತೆಗಿಬೇಕಾಗುತ್ತೆ. ಅಂದರೆ ಈಗ ನಾರ್ಮಲ್ ಟಿಶ್ಯೂ ಅಂತ ನಾನು ಹೇಳೋದು ಕೆಲವೊಮ್ಮೆ ಅದು ಪಕ್ಕದಲ್ಲಿರುವಂಥ ನರ ಇರ್ಬೋದು ಅಥವಾ ಒಂದು ರಕ್ತನಾಳ ಇರ್ಬೋದು ಅಥವಾ ಒಂದು ಭೀಂಕರವಾದಂತಹ ಒಂದು ಯಾವುದಾದ್ರೂ ಒಂದು ಒಂದು ಅದನ್ನು ಉಳಿಸುವುದು ನಮ್ಮ ಸಾಕಷ್ಟು ನಮಗೆಲ್ಲ ಒಂದು ಎಕ್ಸ್ಪರ್ಟೈಸ್ ಬೇಕಾಗಬಹುದು. ಸೊ ಅಂತಹ ಸಾಮಾನ್ಯ ಅಂತಹ ಸಂದರ್ಭಗಳು ಬರ್ತವೆ. ಸೊ ಅದನ್ನೆಲ್ಲ ನಾವು ಪ್ಲಾನ್ ಮಾಡಿಕೊಂಡು ಆಪರೇಷನ್ ಮಾಡ್ತೇವೆ. ಆಪರೇಷನಿನ ಸಮಯದಲ್ಲಿ ಸಂಪೂರ್ಣವಾಗಿ ಎಲ್ಲ ಕಡೆ ಅಂದರೆ ನಾರ್ಮಲ್ಲಾಗಿ ಒಂದು ಮಾರ್ಜಿನ್ ಅಂತ ಹೇಳ್ತೇವೆ, ನಾರ್ಮಲಿನ ಕಣಗಳು ಇರೋ ಹಾಗೆ ನೋಡಿಕೊಂಡು ಆಪರೇಷನ್ ಅಂದರೆ ತ್ರೀ ಡೈಮೆನ್ಷನಲ್ಲಿ ಒಂದು ಎಲ್ಲ ಕಡೆ ನಾರ್ಮಲ್ ಟಿಶ್ಯೂ ಇರೋ ಹಾಗೆ ಮಧ್ಯದಲ್ಲಿ ಆ ಕ್ಯಾನ್ಸರ್ ಬಾಗಡ್ಡೆ ಇರೋ ಹಾಗೆ ಅದನ್ನು ತೆಗಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆಪರೇಷನ್ ಮಾಡಿ ತೆಗಿತೇವೆ. ಸೊ ಈ ರೀತಿ ತೆಗಿಬೇಕಾದ್ರೆ ಈಗ ಎಲುಬಿನಲ್ಲಿ ಬಂದಿದ್ದಾದರೆ ಕಾಲು ಎಲುಬು ತೆಗಿಬೇಕಾಗತ್ತೆ. ಆಗ ಆ ರೀತಿಯೆಲ್ಲ ತೆಗೆದಾಗ ಅದನ್ನು ರೀಪ್ಲೇಸ್ ಮಾಡೋದಕ್ಕೆ ಏನು ಮಾಡುವುದು ಅಂತ ಹೇಳಿ ಯೋಚನೆ ಮಾಡಿದಾಗ ಪ್ರೊಸೆಸಸ್ ಅಂತ ಹೇಳ್ತೇವೆ. ಅಂದರೆ ಈಗ ಟೈಟಾನಿಯಮಿಂದ ಪ್ರೊಸೆಸಸ್ಗೆಲ್ಲ ಬರ್ತವೆ, ಹಾಗೆ ಅದರಿಂದ ಬದಲಾಯಿಸಿ ಒಂದು ಆರ್ಟಿಫಿಷಿಯಲ್ ಆಗಿ ಒಂದು ಒಳಗೆ ಒಂದು ಇಂಪ್ಲಾಂಟ್ಗಳನ್ನು ಇಡ್ತೇವೆ. ಕೆಲವು ಸಮಯದಲ್ಲಿ ಸ್ವಂತವಾದಂಥ ಬೇರೆ ಎಲುಬುಗಳನ್ನು ತೆಗೆದು ಅಲ್ಲಿ ಇಟ್ಟು ಕೂಡ ಆಪರೇಷನ್ ಮಾಡಿದ್ದೇವೆ. ಹಾಗೆ ಇನ್ನೂ ಒಂದು ಕೆಲವೊಂದು ಸಂದರ್ಭದಲ್ಲಿ ಒಂದು ನಮ್ಮಲ್ಲಿ ಈಗ ಒಂದು ಎರಡು ಮೂರು ಜನ ಮಾಡಿದ್ದೇವೆ. ಹೇಗೆ ಅಂದರೆ ಆ ಎಲುಬು ಮಧ್ಯಭಾಗದ ಎಲುಬಿನಲ್ಲಿ ಬಂದ ಕ್ಯಾನ್ಸರ್ ಬಂದಾಗ ಆ ಎಲುಬುವನ್ನು ಹೊರಗೆ ಪೂರ್ತಿ ತೆಗೆದು ಅದನ್ನು ಕಂಪ್ಲೀಟ್ ರೇಡಿಯೇಷನ್ ಕೊಟ್ಟು ಅಂದರೆ ಅದನ್ನು ಕಂಪ್ಲೀಟಾಗಿ ಒಂದು ಅದನ್ನೇ ಒಂದು ಕಂಪ್ಲೀಟಾಗಿ ರೇಡಿಯೇಷನ್ ಕೊಟ್ಟು ಅದರಲ್ಲಿರೋ ಎಲ್ಲ ಕಣಗಳನ್ನು ಸಾಯಿಸಿ ಅದನ್ನೇ ಒಂದು ಪುನಃ ಒಂದು ಪ್ರೊಸೆಸಸ್ ಆಗಿ ಪುನಃ ಇಟ್ಟು ಜೋಡಿಸಿ ಆಪರೇಷನ್ ಕೂಡ ಮಾಡಿದ್ದೇವೆ. ಇದನ್ನು ECRT ಅಂತ ಕರಿತೇವೆ. ಅದನ್ನು ಕೂಡ ಮಾಡಿದ್ದೇವೆ. ಅದರ ಜೀವನ ಅಂದರೆ ಆಪರೇಷನ್ ಆದಮೇಲೆ ಈ ನೋಡಿ ಈ ಎಲ್ಲ ಮೇಜರ್ ನಾನು ಹೇಳುವಂತಷ್ಟು ಮೇಜರ್ ಆಪರೇಷನ್ನು ಅಂದರೆ ಆಪರೇಷನಿನ ನಂತರವೇ ಇಮಿಡಿಯೇಟ್ ಆಗಿ ಅವರಿಗೆ ಒಂದು ರಿಹ್ಯಾಬಿಲಿಟೇಷನ್ ಕೋರ್ಸ್ ಅಂತ ಶುರು ಮಾಡ್ತೇವೆ. ಯಾಕಂದರೆ ಈಗ ಖಂಡಿತವಾಗಿ ಅವರಿಗೆ ಇಮಿಡಿಯೇಟ್ ಆಗಿ ಅವರಿಗೆ ಒಂದು ಅಂದರೆ
ಒಂದು ನಡೆಯುವುದಕ್ಕೋ ಒಂದು ಇದಕ್ಕೋ ಒಂದು ಇಮಿಡಿಯೇಟ್ ಆಗಿ ಆಗುವುದಿಲ್ಲ. ಅದನ್ನು ಒಂದು ಗ್ರೇಡೆಡ್ ಮ್ಯಾನರ್ ಆಗಿ ಮಾಡ್ತೇವೆ. ಫಸ್ಟು ವೆಯ್ಟ್ ಇಲ್ಲದೆ ಮಾಡಿಸ್ತೇವೆ, ಆಮೇಲೆ ಮೆಲ್ಲ ಸ್ವಲ್ಪ ಸ್ವಲ್ಪನೇ ಅವರಿಗೆ ವೆಯ್ಟ್ ಕೊಡ್ತೇವೆ, ಆಮೇಲೆ ಕಂಪ್ಲೀಟಾಗಿ ಒಂದು ಸಪೋರ್ಟ್ ತೆಗೆದು ವಾಕ್ ಮಾಡೋದು. ಹಾಗೆ ಒಂದೊಂದೇ ಕ್ರಮವಾಗಿ ಫಿಸಿಯೋಥೆರಪಿ ಜೊತೆ ಫಿಸಿಯೋಥೆರಪಿ ಮತ್ತು ಎಕ್ಸಸೈಸ್ಗಳ ಜೊತೆ ಸ್ಲೋ ಆಗಿ ಅವರನ್ನು ಅವರ ಪುನಃ ಅವರ ಕಾಲಿಗೆ ತರುವಂತಹದ್ದು. ಅದೇ ರೀತಿ ನಾನು ಹೇಳಿದ್ದಾಗ ಇವು ಎಲ್ಲ ಬರುವುದು ಸಣ್ಣ ಪ್ರಾಯದಿಂದ ಇವರಿಗೆ ಬರುವುದು ಜಾಸ್ತಿ ಇದ್ದಾಗ ಪುನಃ ಅವರ ಒಂದು ಬೆಳವಣಿಗೆಯ ಒಂದು ಇದು ಐಡಿಯಾವನ್ನು ಇಡಬೇಕಾಗತ್ತೆ. ಅವರ ಒಂದು ಹೈಟಿನ ಬೆಳವಣಿಗೆ ಆದಾಗ ಇದು ಕಾಲು ಚಿಕ್ಕದಾಗುವಂಥ ಚಾನ್ಸಸ್ ಇರುತ್ತೆ. ಅದನ್ನು ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಬೇಕಾದಂತಹ ಒಂದು ನಿಟ್ಟಿನಲ್ಲಿ ಒಂದು ಪ್ರೊಸೆಸಸ್ಸನ್ನು ಹಾಕಬೇಕಾಗುತ್ತೆ. ಓಕೆ, ಅದೇ ಒಂದೊಂದು ಅದೇ ಹೇಳಿದ್ನಲ್ಲ, ನಾವು ಫಸ್ಟ್ ಒಂದು ಸ್ಕ್ಯಾನ್ ಆದಮೇಲೆ ಅದರಲ್ಲಿ ಯಾವ ಭಾಗ ಇದೆ ಅದರಲ್ಲಿ ನೋಡಿಕೊಂಡು ಕಂಪ್ಲೀಟಾಗಿ ಆ ಭಾಗವನ್ನು ಸುತ್ತಲಿರುವ ನಾರ್ಮಲ್ ಒಂದು ಏನಿದೆ ತ್ರೀ ಡೈಮೆನ್ಷನಲ್ಲಿ ಅದನ್ನು ನಾರ್ಮಲ್ ಒಂದು ಮಾರ್ಜಿನ್ ಜೊತೆ ಆ ಭಾಗವನ್ನು ತೆಗಿಬೇಕಾಗತ್ತೆ. ಮನಸ್ಸಿನಲ್ಲಿ ಇಟ್ಕೊಂಡಿರುವಂಥದ್ದು ಒಂದು ಜೀವವನ್ನು ಉಳಿಸುವಂಥದ್ದು, ಎರಡನೇದು ಆ ಭಾಗವನ್ನು ಆ ಭಾಗದ ಏನಿದು ಚಟುವಟಿಕೆಗಳನ್ನು ಉಳಿಸುವುದಂತ ಕಾಲು ಅಂದರೆ ಕಾಲು ಉಳಿಸುವುದು, ಮೂರನೇದು ಅವರ ಕೆಲಸಕ್ಕೆ ಅವರು ಪುನಃ ಮರಳುವಂತೆ ಮಾಡುವಂಥದ್ದು, ಸ್ವಂತ ಕಾಲಿನಲ್ಲಿ ಹೊರಡುವಂಥದ್ದು. ಆ ರೀತಿಯಲ್ಲಿ ಇದು ಇದನ್ನು ಇದೇ ಆರ್ಡರ್ ಮುಗಿದುಕೊಂಡು ಬೆಸ್ಟ್ ಪ್ಲ್ಯಾನ್ ಏನಿದೆ ಅದನ್ನು ಕೊಟ್ಟು ಒಂದು ತಂಡದಿಂದ ಒಂದು ಚಿಕಿತ್ಸೆ ನಡೆಯುತ್ತದೆ. ಇದಲ್ಲದೆ ನಾವು ಹೇಗೆ ಹೇಳಿದ್ವಲ್ಲ ಕೀಮೋಥೆರಪಿ ಫಸ್ಟು ನಾವು ಕೊಡ್ತೇವೆ ಅಂತ ಹೇಳಿ, ಅದೇ ರೀತಿ ಇದೇ ಇದು ತಶೆಗಳಿಂದ ಬರೋದಾದರೆ ನಾವು ರೇಡಿಯೋಥೆರಪಿ ಕೊಡ್ತೇವೆ. ಅಂದರೆ ಈಗ ಒಂದು ಮಾಂಸಖಂಡದಿಂದನೋ ಅಥವಾ ಒಂದು ಕೊಬ್ಬಿನಿಂದ ಬರೋದಾದರೆ ರೇಡಿಯೇಷನ್ನ ಫಸ್ಟ್ ಕೊಡ್ತೇವೆ. ಫಸ್ಟ್ ರೇಡಿಯೇಷನ್ ಕೊಟ್ಟು ಅದನ್ನು ರೇಡಿಯೇಷನ್ ಕೊಟ್ಟು ಕಮ್ಮಿ ಮಾಡಿ ಆದಷ್ಟು ಅದು ಎಷ್ಟು ಶ್ರಿಂಕ್ ಆಗುತ್ತೆ ಅಷ್ಟು ಶ್ರಿಂಕ್ ಮಾಡಿಸಿ ಆನಂತರ ಆಪರೇಷನ್ ಮಾಡಿ ತೆಗಿತೇವೆ. ಅದೇ ರೀತಿ ಕೆಲವೊಮ್ಮೆ ಆಪರೇಷನ್ ಮಾಡಬೇಕಾದ್ರೇ ನಾವು ಮೊದಲು ನಮ್ಮ ಸ್ಕ್ಯಾನ್ಗಳಲ್ಲಿ ಈಗ ಹೇಗೊಂದು ದೊಡ್ಡ ಮೇಜರ್ ಕಾಲಿಗೆ ಅಂದರೆ ಅದರಿಂದ ಕೆಳಗೆ ಹೋಗುವ ಕಾಲಿಗೆ ಹೋಗುವಂಥ ಒಂದು ಮೇಜರ್ ರಕ್ತನಾಳ ಬಂತು ಅಥವಾ ಒಂದು ನರ ಬಂತು ಅದನ್ನು ಉಳಿಸಿದರೆ ಮಾತ್ರ ಕಾಲಿಗೆ ನೆಕ್ಸ್ಟ್ ಕೆಳಗೆ ಚಟುವಟಿಕೆ ಇರುತ್ತೆ ಅನ್ನೋ ಒಂದು ಆ ಥರ ಒಂದು ಬಂದಲ್ಲಿ ಬ್ರಾಕಿಥೆರಪಿ ಅಂತ ಹೇಳಿ ಮಾಡ್ತೇವೆ. ಅಂದರೆ ನಮ್ಮ ಸುತ್ತಲೂ ಒಂದು ನಾರ್ಮಲ್ ಸಿಗೋದು ಕಷ್ಟ ಅನ್ನೋ ಒಂದು ಸಂದರ್ಭದಲ್ಲಿ ಅದರಲ್ಲಿ ಹೇಗೆ ಅಂದರೆ ಪೇಷಂಟಿನ ಆಪರೇಷನ್ ಮಾಡಿ ಗೆಡ್ಡೆ ತೆಗೆದು ಅಲ್ಲಿ ಯಾವ ಭಾಗ ಒಂದು ಭಾರಿ ಕ್ಲೋಸ್ ಆಗಿತ್ತು ಅನಿಸ್ತೇವೆ ಆ ರಕ್ತನಾಳಕ್ಕೆ ಕ್ಲೋಸ್ ಆಗಿತ್ತು ಅಥವಾ ಇದಕ್ಕೆ ಕ್ಲೋಸ್ ಆಗಿತ್ತು ಅಲ್ಲಿ ಒಂದು ವೈರ್ಗಳನ್ನು ಇಟ್ಟು ಬರ್ತೇವೆ. ಅದರ ಮುಖಾಂತರ ನೆಕ್ಸ್ಟ್ ರೇಡಿಯೇಷನ್ ಥೆರಪಿ ಕೊಡ್ತೇವೆ. ಒಂದು 5 ದಿವಸವೂ ಸಾಮಾನ್ಯವಾಗಿ ಬೇಕಾಗಬಹುದು, ಕೆಲವೊಮ್ಮೆ 3 ದಿವಸದಲ್ಲಿ ಕೂಡ ರೇಡಿಯೇಷನ್ ಕಂಪ್ಲೀಟ್ ಮಾಡ್ತೇವೆ. ಸೊ ಆ ರೀತಿ ರೇಡಿಯೇಷನ್ ಕೊಟ್ಟು ಆ ಬೆಡ್ ಏನಿರುತ್ತಲ್ಲ ಅದು ಏನು ಕಣ್ಣಿಗೆ ಕಾಣದಿದ್ದ ಏನಾದರೂ ಉಳಿದಿದ್ರೂ ಕೂಡ ಅದನ್ನು ಇದು ಏನಿದು ಅದನ್ನು ಕೂಡ ಗುಣಪಡಿಸುವ ಒಂದು ನಿಟ್ಟಿನಲ್ಲಿ ರೇಡಿಯೋಥೆರಪಿಯನ್ನು ಕೂಡ ಉಪಯೋಗ ಮಾಡ್ತೇವೆ. ಸೊ ಇವೆಲ್ಲ ಪ್ಲಾನಿಂಗ್ ಮಾಡಬೇಕಾದ್ರೆ ಯಾವುದನ್ನು ಯಾವುದು ಯಾವುದಾದ್ಮೇಲೆ ಯಾವುದು ಅನ್ನೋದೆಲ್ಲದಕ್ಕೂ ಮಾಡಬೇಕಾದ್ರೆ ಒಂದು ಸಮಗ್ರ ತಂಡ ಇದ್ದರೆ ಮಾತ್ರ ನಮ್ಮಲ್ಲಿ ಇವೆಲ್ಲ ಸಾಧ್ಯತೆ ಆಗುವಂಥದ್ದು. ಅವರು ಈಗ ಆಪರೇಷನ್ ಆದ್ಮೇಲೆ ನಾರ್ಮಲ್ ಲೈಫ್ ಲೀಡ್ ಮಾಡಬಹುದು ಅಂದ್ರೆ ಮೊದಲು ಹೇಗಿದ್ದಾರೆ ಅವರಾಗಿರ್ತಾರೆ. ಹೌದು, ಅದೇ ಹೇಳಿದ್ನಲ್ಲ ಅದೇ ರೀತಿಯಲ್ಲಿ ನಮ್ಮ ಮೇನ್ ಉದ್ದೇಶ ಅದು, ಅವರು ಆದಷ್ಟು ಅವರನ್ನು ಫಸ್ಟ್ ಜೀವ ಉಳಿಸುವಂಥದ್ದು, ಅದೇ ಕ್ರಮದಲ್ಲಿ ನೆಕ್ಸ್ಟ್ ಅದರ ಒಂದು ಏನಿದೆ ಕಂಪ್ಲೀಟ್ ಗುಣಪಡಿಸುವುದು, ಆಮೇಲೆ ಕಾಲು ಉಳಿಸುವಂತಹದ್ದು ಕಾಲು ಅಥವಾ ಯಾವ ಭಾಗವಿದೆಯೋ ಆ ಭಾಗವನ್ನು, ನಂತರ ಅವರ ಚಟುವಟಿಕೆಗೆ ಅವರನ್ನು ಪುನಃ ಹಾಕುವಂತಹದ್ದು. ಓಕೆ, ಈಗ ಡಾಕ್ಟರ್ ಸಪೋಸ್ ಈಗ ಅವರ ಆಪರೇಷನ್ ಅಲ್ಲಿ ಕಾಲು ಉಳಿಸಲಿಕ್ಕೆ ಆಗ್ಲಿಲ್ಲ ಅನ್ನುವಂತಹ ಒಂದು ಕೆಲವೊಂದು ಏನ್ ಮಾಡಬೇಕಾಗ್ತದೆ ಅಂದರೆ ಫಸ್ಟ್ ಅದೇ ಹೇಳಿದಾಗ ಫಸ್ಟ್ ಜೀವ ಉಳಿಸುವುದು ತುಂಬ ಇಂಪಾರ್ಟೆಂಟು. ಸೊ ಹಾಗೆ ಕೆಲವೊಮ್ಮೆ ತೀರ ರಕ್ತನಾಳಗಳು ನರಗಳು ಚರ್ಮ ಎಲ್ಲ ಎಲ್ಲವೂ ಕೂಡ ಯಾವುದೋ ಒಂದೋ ಎರಡು ವ್ಯಾಪಿಸಿಕೊಂಡಿದ್ದರೆ ಅದನ್ನು ಪುನಃ ನಾವು ರೀಕನ್ಸ್ಟ್ರಕ್ಟ್ ಮಾಡ್ಬೋದು. ಎಲ್ಲವೂ ವ್ಯಾಪಿಸಿಕೊಂಡಲ್ಲಿ ಬೇರೆ ಆಪ್ಷನ್ ಇರುವುದಿಲ್ಲ. ಅದೇ ರೀತಿ ಅದು ಕೀಮೋಥೆರಪಿಗೆ ಸ್ಪಂದನೆ ಆಗಲೂ ಇಲ್ಲ ಅಂದರೂ ನಾವು ಏನು ಮಾಡೋಕ್ಕಾಗುವುದು ಅಂದರೆ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಪಟ್ಟು ಅದರಲ್ಲೂ ವಿಫಲವಾದಲ್ಲಿ ನಾವು ಕಾಲನ್ನು ತೆಗಿಬೇಕಾಗುತ್ತೆ. ಬಟ್ ಕಾಲನ್ನು ತೆಗೆಯುವುದು ಅನ್ನೋದು ಒಂದು ಮೆಂಟಲಿ ಒಂದು ತುಂಬ ಒಂದು ಇದಾಗಿದ್ದರೂ ಕೂಡ ಅದನ್ನು ತೆಗೆದಲ್ಲಿ ಕಂಪ್ಲೀಟ್ ಗುಣ ಸಿಗುವಂಥ ಒಂದು ಇದನ್ನು ನೋಡುತ್ತೇವೆ. ಆಯ್ತು, ಅದೇ ರೀತಿ ಪೇಷಂಟ್ ಮನಸ್ಥಿತಿ ಹೇಗಿರ್ತದೆ? ಹೌದು, ಮನಸ್ಥಿತಿ ಕಷ್ಟವಾಗುತ್ತೆ. ಆದರೆ ಆದಷ್ಟು ನಾವು ಒಳ್ಳೆ ಕೌನ್ಸಿಲಿಂಗು ಹಾಗೂ ಒಳ್ಳೆಯ ಒಂದು ಇದರಿಂದ ಅವರನ್ನ ಅದನ್ನು ಪ್ರಿಪೇರ್ ಮಾಡ್ತೇವೆ ಅವರಿಗೆ. ಅದೇ ರೀತಿ ಕಾಲ ತೆಗೆದ ಮೇಲೆ ಕೂಡ ಈಗಿನ ಕಾಲದಲ್ಲಿ ಒಳ್ಳೆಯ ರೀಕನ್ಸ್ಟ್ರಕ್ಷನ್ ಆಪ್ಷನ್ಸ್ ಇದೆ. ಈಗ ನಮ್ಮ ಕರಾವಳಿಯಲ್ಲಿ ಕೂಡ ಒಳ್ಳೆಯ ಒಂದು ಸುಮಾರಷ್ಟು ರಿಹ್ಯಾಬಿಲಿಟೇಷನ್ ಸೆಂಟರ್ಸು ರೀಕನ್ಸ್ಟ್ರಕ್ಷನ್ ಸೆಂಟರ್ಸ್ ಇದೆ. ನಮಗೀಗ ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ಈಗ ಪ್ಯಾರಾಒಲಿಂಪಿಕ್ಸ್ ನಡೀತಾ ಇದೆಯಲ್ಲ, ಆ ದರ್ಜೆಯ ರಿಹ್ಯಾಬಿಲಿಟೇಷನ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಅಂದರೆ ಕೆಲವೊಮ್ಮೆ ಈಗ ಕೆಲವೊಂದು ಪೇಷಂಟ್ಸ್ಗಳು ಅಂದರೆ ನಿಮಗೆ ಗುರ್ತು ಹಿಡಿಯೋದಿಲ್ಲ, ಅವರಿಗೆ ಒಂದು ಕಾಲು ಇಲ್ಲ ಅನ್ನೋದು ನಿಮಗೆ ಗುರ್ತು ಹಿಡಿಯೋಕ್ಕೂ ಬರೋದಿಲ್ಲ. ಅವರು ಓಡೋದು ಮಾಡೋದು ಎಲ್ಲ ಮಾಡ್ತಿರ್ತಾರೆ, ನಿಮಗೇನೂ ಗೊತ್ತಾಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಅದು ಆ ಆಸ್ಪೆಕ್ಟ್ನಲ್ಲಿ ಬೆಳೆದಿರೋದ್ರಿಂದ ಸೊ ನಾವು ಜೀವ ಉಳಿಸಬೇಕಾದಲ್ಲಿ ಕೆಲವೊಮ್ಮೆ ಕಾಲನ್ನು ಕೂಡ ತೆಗೆಯುವ ಒಂದು ಸಂದರ್ಭ ಬಂದೇ ಬರುತ್ತೆ. ಓಕೆ, ಅಂತ ಸಂದರ್ಭ ಬಂದಾಗ ಅಂದ್ರೆ ನೀವು ಹೇಳ್ತೀರಾ ಪೇಷಂಟ್ಗೆ ಈ ರೀತಿ ಇದೆ ಅಂತ ಹೇಳಿ. ಓಕೆ, ಪೇಷಂಟ್ ಅವರು ಒಪ್ತಾರೆ ಅಂತ ಅಂದ್ರೆ ಅವರಿಗೆ ಅಂದ್ರೆ ಅದೇ ಹೇಳಿದಲ್ಲ, ಇದೊಂದು ಸಮಗ್ರ ಒಂದು ತಂಡದ ಒಂದು ಡಿಸಿಷನ್ ಪ್ಲಸ್ ಅದಕ್ಕೆ ಅವರ ಫ್ಯಾಮಿಲಿ, ಅದೇ ನಾ ಹೇಳಿದಲ್ಲ ಫಸ್ಟ್ ಅವರ ಫ್ಯಾಮಿಲಿ ಕೂಡ ಇದರಲ್ಲಿ ಒಂದು ಭಾಗಿದಾರಾಗಿರ್ತಾರೆ.
ಆ ರೀತಿಯಲ್ಲಿ ಇದರಾಗಿ ಏನದು ಒಂದು ಇದು ಬಂದಾಗ ಒಂದು ಸಿಚುವೇಶನ್ ಬಂದಾಗ ಅವರು ಎಲ್ಲರೂ ಒಪ್ಪುತ್ತಾರೆ ಆ ರೀತಿ ಮಾಡಿ ಎಷ್ಟೋ ಜನ ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿತ್ವದಲ್ಲಿ ಇದ್ದಾರೆ ಒಳ್ಳೆ ಒಳ್ಳೆ ಪೋಸ್ಟ್ಗಳಲ್ಲಿ ಇದ್ದಾರೆ ಯಾವುದೇ ಒಂದು ಚಿಕಿತ್ಸೆ ಇದಿಷ್ಟೆಲ್ಲ ಮಾಡಿದ್ರು ಅದನ್ನು ಫಾಲೋ ಅಪ್ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಇವೆಲ್ಲವೂ ಪುನಃ ಬರುವಂತಹ ಚಾನ್ಸಸ್ ಇದ್ದೇ ಇರುತ್ತೆ ಸೊ ಫಾಲೋ ಅಪ್ ನಲ್ಲಿ ರೆಗ್ಯುಲರ್ ಆಗಿ ಏನ್ ಮಾಡ್ತೇವೆ ಅಂದ್ರೆ ಫಸ್ಟ್ ಅವರನ್ನ ಹೇಳಿದಂಗೆ ಅವ್ರು ಪುನಃ ಅವರ ಕೆಲಸಕ್ಕೆ ಅವರನ್ನು ರೆಡಿ ಮಾಡುವಂಥದ್ದು ಮೊದಲು ಇಂಪಾರ್ಟೆಂಟ್ ಸೊ ನಾವೀಗ ಕಾಲು ಉಳಿಸಿ ಒಂದು ಆಪರೇಷನ್ ಮಾಡಿದ್ರೆ ಅದನ್ನು ಅವರ ಆ ಪ್ರಾಸೆಸಸ್ ಅನ್ನು ಎಷ್ಟು ಚೆನ್ನಾಗಿ ಯೂಸ್ ಮಾಡಿ ಪುನಃ ಎಷ್ಟು ಬೇಗ ನಡೀತಾ ಇದ್ದಾರೆ ಎಷ್ಟು ಬೇಗ ಅವರ ಚಟುವಟಿಕೆಗಳಲ್ಲಿ ಅವರು ಪುನಃ ಭಾಗವಹಿಸ್ತಾರೆ ಅನ್ನೋದನ್ನು ಚೆಕಪ್ ಮಾಡ್ತೇವೆ ಅದೇ ರೀತಿ ಈಗ ಒಂದು ಕಾಲು ತೆಗೆದಿದ್ರೆ ಅದಕ್ಕೆ ಆರ್ಟಿಫಿಷಿಯಲ್ ಇದು ಎಷ್ಟು ಚೆನ್ನಾಗಿ ನಾವು ರಿಹಾಬಿಲಿಟೇಷನ್ ಮಾಡಿದ್ದೇವೆ ಅದರ ಇದು ಹೇಗಿರುತ್ತೆ ಅನ್ನೋದು ನೋಡ್ತೇವೆ ಅದಲ್ಲದೆ ಕಾಯಿಲೆ ಪುನಃ ಬರುತ್ತಾ ಬರುತ್ತಿಲ್ವಾ ಅಂತ ನೋಡ್ತೇವೆ ರೆಗ್ಯುಲರ್ ಆಗಿ ಎಕ್ಸ್ರೇ ಸ್ಕ್ಯಾನ್ಗಳು ಮಾಡಿಕೊಂಡು ಅದನ್ನೊಂದು ಒಂದು ಎಲ್ಲದಕ್ಕೂ ಒಂದೊಂದು ಪಟ್ಟಿ ಇರುತ್ತೆ ಅಂದರೆ ಮೂರು ತಿಂಗಳಿಗೆ ಒಮ್ಮೆ ಚೆಕಪ್ ಮಾಡಿಕೊಂಡು ಬರೋ ಥರ ಇರುತ್ತೆ ಸೊ ಅದೇ ರೀತಿ ಮೂರು ತಿಂಗಳಿಗೆ ಒಮ್ಮೊಮ್ಮೆ ರೆಗ್ಯುಲರ್ ಆಗಿ ಚೆಕಪ್ ಮಾಡಿಕೊಂಡು ಬರ್ತಾರೆ ಅದೇ ರೀತಿ ನಾ ಹೇಳಿದ ಹಾಗೆ ಇದು ಬರುವುದು ಒಂದು ಸಾಮಾನ್ಯ ಯುವಜನತೆಯಲ್ಲಿ ಬರುವಂಥದ್ದು ಸ್ವಲ್ಪ ಜಾಸ್ತಿ ಸೊ ಅವರನ್ನು ನಾವು ತೀರಾ ಒಂದು ಇದು ಮಾಡೋಕ್ಕೂ ಆಗೋದಿಲ್ಲ ಎಷ್ಟೋ ಒಮ್ಮೆ ಹಾಕಿರೋ ಪ್ರಾಸೆಸನ್ನು ಮುರಿದು ಬರ್ತಾರೆ ಆಮೇಲೆ ಕೆಲವೊಮ್ಮೆ ಅದನ್ನು ಏನು ಹೇಳಿ ಅವರ ಹೈಟಿಗೆ ಅದು ಕಮ್ಮಿ ಆಗ್ತಾ ಬರುತ್ತೆ ಹಾಗೆಲ್ಲ ಆಗುತ್ತೆ ಆ ರೀತಿ ಇದ್ದಾಗ ಅದನ್ನು ಕೂಡ ನಾವು ಫಾಲೋಅಪ್ನಲ್ಲಿ ಕರೆಕ್ಟ್ ಮಾಡ್ಕೊಂಡು ಬರ್ತೇವೆ ಅದನ್ನು ಪುನಃ ರೀಪ್ಲೇಸ್ ಮಾಡ್ಬೋದು ಅಥವಾ ಒಂದೇ ಅದು ಬುಷ್ ಹೋದಾಗ ಅದನ್ನು ರೀಪ್ಲೇಸ್ ಮಾಡಬೇಕಾಗ್ಬೋದು ಅಥವಾ ಹೈಟ್ ಚೇಂಜ್ ಆದಾಗ ಅದನ್ನೇ ಲೆಂತ್ ಜಾಸ್ತಿ ಮಾಡಬೇಕಾಗ್ಬೋದು ಹಾಗೆ ಆ ರೀತಿಯ ಪ್ರೊಸೀಜರ್ಸ್ಗಳನ್ನು ಕೂಡ ನಾವು ಫಾಲೋಅಪ್ನಲ್ಲಿ ಮಾಡ್ಕೊಂಡು ಬರ್ತೇವೆ ಓಕೆ ಡಾಕ್ಟರ್ ನಾವು ಕೆಲವೊಂದು ಕಾಯಿಲೆಯನ್ನು ನೋಡಿದಾಗ ಚಿಕಿತ್ಸೆ ನಂತರವೂ ಕೂಡ ಬರುವಂಥ ಚಾನ್ಸಸ್ ಇರ್ತದೆ ಹೆಚ್ಚಾಗಿ ಯಾವುದೇ ಕ್ಯಾನ್ಸರ್ ಆದರೂ ಇನ್ಕ್ಲೂಡಿಂಗ್ ಸಾರ್ಕೋಮಾ ಪುನಃ ಬರೋ ಚಾನ್ಸಸ್ ಇದೆ ಹಾಗೆ ಇದ್ರೂ ಕೂಡ ಸಾರ್ಕೋಮಾ ಕೂಡ ಬರುವಂತ ಚಾನ್ಸಸ್ ಇದೆ ತುಂಬಾನೇ ಇರುತ್ತೆ ಅಂತ ಹೇಳಿದ್ನಲ್ಲ ಇದು ಒಂಥರ ಲೀಥಲ್ ಕ್ಯಾನ್ಸರ್ ಅಂದ್ರೆ ತುಂಬಾ ಒಂದು ಬೇಗ ಬರುವ ಅಂದ್ರೆ ಒಂದು ಬಾರಿ ಒಂದು ಭಯಂಕರವಾದಂತಹ ಒಂದು ಕಾಯಿಲೆ ಪುನಃ ಬರುವ ಚಾನ್ಸಸ್ ಇದ್ದೇ ಇರುತ್ತೆ ಸೊ ನಾವು ಇದರಲ್ಲಿ ಫಸ್ಟ್ ಏನು ಮಾಡ್ತೇವೆ ಅಂದರೆ ರೆಗ್ಯುಲರ್ ಆಗಿ ಇದರಲ್ಲಿ ಬರುವಂಥದ್ದು ಕಾಲು ಅಂದರೆ ಎಲ್ಲಿ ಹುಟ್ಟಿತ್ತು ಅಲ್ಲಿ ಕೂಡ ಬರುವಂಥ ಚಾನ್ಸಸ್ ಇರುತ್ತೆ ದೂರದಲ್ಲಿ ಜಾಗದಲ್ಲಿ ಕೂಡ ಬರುವಂಥ ರಕ್ತದಿಂದ ಹರಡಿ ಬೇರೆ ಕಡೆ ಬರುವ ಚಾನ್ಸಸ್ ಕೂಡ ಇರುತ್ತೆ ಇದು ಸಾಮಾನ್ಯ ಹಾಗೆ ಹರಡುವಂಥದ್ದು ಶ್ವಾಸಕೋಶಕ್ಕೆ ಜಾಸ್ತಿ ಅಥವಾ ಆ ರೀತಿ ಒಂದು ನಾವು ರೆಗ್ಯುಲರ್ ಮೂರು ತಿಂಗಳಿಗೆ ಚೆಕಪ್ಪು ಎಕ್ಸ್ರೇ ಸ್ಕ್ಯಾನ್ಗಳು ಮಾಡ್ತಿರೋದು ಆ ನಿಟ್ಟಿನಲ್ಲಿ ಏನಾದರೂ ಬಂದಲ್ಲಿ ಅದನ್ನು ಪುನಃ ಆಪರೇಷನ್ ಮಾಡಿ ತೆಗೆದಲ್ಲಿ ಕಂಪ್ಲೀಟ್ ಗುಣ ಸಿಗುತ್ತೆ ಸೊ ಅದನ್ನು ನಾವು ರೆಗ್ಯುಲರ್ ಆಗಿ ಚೆಕಪ್ಪಿಗೆ ಬರೋಕ್ಕೆ ಹೇಳೋದು ಅದಕ್ಕೆ ಸೊ ರೆಗ್ಯುಲರಲ್ಲಿ ನಾವು ಪುನಃ ಪುನಃ ನೋಡ್ತಿರ್ತೇವೆ ಎಕ್ಸ್ರೇ ಹಾಗೂ ಇದನ್ನು ಮಾಡ್ತಿರ್ತೇವೆ ಇನ್ನಲ್ಲಿ ಬಂದು ಕಾಣಿಸಿಕೊಂಡಲ್ಲಿ ಪುನಃ ಆ ಭಾಗವನ್ನು ಆಪರೇಷನ್ ಮಾಡ್ಬೋದು ಆ ಆಪರೇಷನ್ ಕೂಡ ಈಗ ನಾವು ಕೀ ಹೋಲ್ ಅಂದರೆ ಲ್ಯಾಪ್ರೋಸ್ಕೋಪಿ ಅಥವಾ ಥೊರಾಕೋಸ್ಕೋಪಿನಲ್ಲಿ ಕೂಡ ಮಾಡ್ತಾ ಇದ್ದೇವೆ ಕೀ ಹೋಲ್ ಆಪರೇಷನ್ ಮಾಡಿ ಆ ಭಾಗವನ್ನು ಪುನಃ ತೆಗೆದು ಪುನಃ ಚೆಕಪ್ಪಲ್ಲಿ ಇಟ್ಟು ಪುನಃ ಒಂದಿಷ್ಟು ಗುಣ ಸಿಗುವಂಥ ಚಾನ್ಸಸ್ ಇರ್ತವೆ ಸೊ ಅದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೇ ನಾವು ಹೇಳೋದು ಚೆಕಪ್ಪನ್ನು ರೆಗ್ಯುಲರ್ ಆಗಿ 5 ವರ್ಷದವರೆಗೂ ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳ್ತೇವೆ ಆ ರೀತಿ ಮಾಡಿ ಬಂದದ್ರಲ್ಲಿ ಅದನ್ನು ಪುನಃ ಆಪರೇಷನ್ ಮಾಡಿದಲ್ಲಿ ಗುಣಪಡಿಸಬಹುದು ಅದೇ ರೀತಿ ಲೋಕಲ್ ಅಂದ್ರೆ ನಾವು ಎಲ್ಲಿ ಆಪರೇಷನ್ ಮಾಡಿದಲ್ಲಿ ಅದೇ ಸ್ಥಳದಲ್ಲಿ ಬಂದಿದ್ರು ಕೂಡ ಮೊದಲು ಕಾಲು ಉಳಿಸಿ ಆಪರೇಷನ್ ಮಾಡಿದ್ರೆ ಕೆಲವೊಮ್ಮೆ ಕಾಲು ತೆಗೆಯಬೇಕಾದಂತಹ ರೆಗ್ಯುಲರ್ ಆಗಿ ಒಂದೊಂದು ಪಟ್ಟಿ ಪ್ರಕಾರ ಅಂದ್ರೆ ಮೊದಲ 2 ವರ್ಷಕ್ಕೆ ಮೂರು ತಿಂಗಳಿಗೆ ಬರಬೇಕಾಗತ್ತೆ ಜೀವಮಾನ ಕೂಡ ಜಾಸ್ತಿ ಆದಂಗೆ ಕೊನೆಗೆ 5 ವರ್ಷ ಎಲ್ಲ ಆದ್ಮೇಲೆ ವರ್ಷಕ್ಕೊಮ್ಮೆ ಬರಬೇಕಾಗತ್ತೆ ಓಕೆ ಕೆಲವರು ಡಾಕ್ಟರ್ ಬರ್ತಾರೆ ಅಂದ್ರೆ ಸ್ಟಾರ್ಟಿಂಗ್ ಆಪರೇಷನ್ ಆದ ನಂತರ ರೆಗ್ಯುಲರ್ ಚೆಕಪ್ ಬರ್ತಾರೆ ಸಪೋಸ್ ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ ಏನೋ ನೆಕ್ಸ್ಟ್ ಬಿಸಿ ಇರ್ತಾರೆ ಕೆಲಸ ಅದು ಇದು ಅಂತ ಹೇಳ್ಬೋದು ಆವಾಗ ಅಂದ್ರೆ ಗೊತ್ತಾಗುದಿಲ್ಲ ಅವರಿಗೆ ಮತ್ತೆ ಪುನಃ ಇವೆಲ್ಲವೂ ಇವೆಲ್ಲ ನಾವು ಒಂದು ವೇಳಾಪಟ್ಟಿ ಪ್ರಕಾರ ಮೊದಲೇ ಹೇಳ್ತೇವೆ ಇದರಲ್ಲಿ ಫಸ್ಟ್ ಮುಖ್ಯ ಜೀವ ಸೊ ಜೀವ ಮುಖ್ಯ ಎನ್ನಬೇಕಾದ್ರೆ ಇವೆಲ್ಲ ಕಡ್ಡಾಯವಾಗಿ ಮಾಡಬೇಕಾಗುತ್ತೆ ಹಾಗೆ ಡಾಕ್ಟರ್ ಇನ್ನು ವ್ಯಕ್ತಿತ್ವ ಮತ್ತೆ ಇನ್ನು ದೇಹ ಬದಲಾವಣೆಯಿಂದ ತೊಂದರೆ ಬರ್ತದೆ ಅಂತಾರಲ್ಲ ಅದ್ರ ಬಗ್ಗೆ ಹೌದು ನೋಡಿ ಇವರೆಲ್ಲ ನಾವು ಮಾತಾಡ್ತಿರೋರು ಅಂತ ಹೇಳಿದ್ನಲ್ಲ ಒಂದು ಯುವ ಜನತೆಗೆ ಇದರಿಂದ ಅವರಿಗೆ ಬೇರೆ ಅವರಿಗೆ ಒಂದು ಇದರಲ್ಲಿ ಒಂದು ಕೋಪಪ್ ಮಾಡುವ ಪ್ರಾಬ್ಲಮ್ಸ್ ಬರ್ಬೋದು ಈಗ ಲಾಸ್ಟ್ ಒಂದು 2 ವರ್ಷದಿಂದ ಒಂದು ಅಡ್ವಾಂಟೇಜ್ ಅಂದರೆ ಕೋವಿಡ್ ಬಂದಿದ್ದರಿಂದ ಎಲ್ಲ ಆನ್ಲೈನ್ ಕ್ಲಾಸ್ ಆಯಿತು ಸೊ ಇವರು ಆನ್ಲೈನಲ್ಲಿ ಕ್ಲಾಸ್ ಮಾಡಿಕೊಂಡು ಅವರು ಅವ್ರ ಪಾಡಿಗೆ ಅವ್ರ ಜೀವನ ನಡೆಸ್ತಾ ಇದ್ದಾರೆ ಸೊ ಏನೂ ತೊಂದರೆ ಆಗಲಿಲ್ಲ ಲಾಸ್ಟ್ ಇದರಿಂದ ಇದೇ ಇದು ಈಗ ಒಂದು ಶಾಲೆಗೆ ಹೋಗಬೇಕು ಅಂದರೆ ಅಲ್ಲಿ ಒಂದು ಹೋಗೋ ಒಂದು ಇದಾಗ್ಬೋದು ಅದೇ ರೀತಿ ನಾನು ಹೇಳಿದ್ದು ಈ ಕೀಮೋಥೆರಪಿಯಿಂದ ಈ ರೇಡಿಯೋ ಎಲ್ಲ ಮುಗಿಯುವಷ್ಟೊತ್ತಿಗೆ ಒಂದು ವರ್ಷನೇ ಒಂದು ಅಕಾಡೆಮಿಕ್ ಇಯರೇ ಅವರಿಗೆ ಒಂದು ಲಾಸ್ ಆಗುವಂಥ ಚಾನ್ಸಸ್ ಕೂಡ ಇರ್ತವೆ ಸೊ ಇಂಥವರಿಗೆ ಈ ಆನ್ಲೈನ್ ಕ್ಲಾಸ್ ಇದೆಲ್ಲ ಇದ್ದದ್ದು ಒಂದು ರೀತಿ ಬೆನಿಫಿಟ್ ಆಯಿತು ಇದೇ ರೀತಿ ತಮ್ಮ ಅವರ ಒಂದು ಲೈಂಗಿಕ ಇದರಲ್ಲಿ ಕೂಡ ವ್ಯತ್ಯಾಸಗಳು ಬರ್ಬೋದು ತೊಂದರೆಗಳು ಬರ್ಬೋದು ಎಸ್ಪೆಷಲಿ ನಮ್ಮ ಇಷ್ಟೊಂದು ಚಿಕಿತ್ಸೆ ಮಾಡಬೇಕಾದ್ರೆ ಸೊ ಅಂಥವೆಲ್ಲ ಫಸ್ಟ್ ಟ್ರೀಟ್ಮೆಂಟಿನ ಸ್ಟಾರ್ಟಿಂಗ್ನಲ್ಲೇ ನಾವು ಅವರ ಒಂದು ಅಂಡಾಶಯವನ್ನು ಪ್ರಿಸರ್ವ್ ಮಾಡುವುದು ಅಥವಾ ಒಂದು ಇದನ್ನು ಸ್ಪರ್ಮ್ ಬ್ಯಾಂಕಿಂಗ್ ಮಾಡುವಂಥದ್ದು ಇಂತಹ ಕಾರ್ಯಗಳಲ್ಲಿ ಆವಾಗಲೇ ಅವರನ್ನು ಕೌನ್ಸಿಲ್ ಮಾಡಿ ಅದಕ್ಕೂ ರೆಡಿ ಮಾಡ್ತೇವೆ ಓಕೆ ಇದಲ್ಲದೆ ಅವರಿಗೆ ಬೇರೆ ಒಂದು ಒಂದು ಮಾನಸಿಕವಾಗಿಯೂ ಕೂಡ ಒಂದು ತೊಂದರೆ ಬರ್ಬೋದು ಅದಕ್ಕೂ ಒಂದಿಷ್ಟು ಕೌನ್ಸಿಲಿಂಗ್ಗಳು ಹಾಗೂ ಒಂದಿಷ್ಟು ಒಂದು ಒಳ್ಳೆಯ ಇದನ್ನು ಮಾಡ್ತೇವೆ ಇದೆಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಸಪೋರ್ಟ್ ಗ್ರೂಪ್ ಅಂತ ಹೇಳ್ತೇವೆ ಅಂದರೆ ಈ ರೀತಿ ಬಂದ ಒಂದು ಇವರ ಒಂದು ತಂಡ
ಅಂದ್ರೆ ಈಗ ನಮ್ಮ ಚಿಕಿತ್ಸೆ ಆಗಿ ಮರಳಿ ಬಂದವರು ಇರ್ತಾರಲ್ಲ ಅವರು ನಿಜವಾದ ಒಂದು ಯುದ್ಧ ಗೆದ್ದು ಬಂದ ಯೋಧರಿದ್ದ ಹಾಗೆ ಅಲ್ವಾ ಅವರೇನ ಒಂದು ಸಪೋರ್ಟ್ ಇವರಿಗೆ ಸಿಕ್ಕಬೇಕಾದ್ರೆ ಇನ್ನಷ್ಟು ಒಂದು ಅವರಿಗೊಂದು ಆತ್ಮವಿಶ್ವಾಸತೆ ಬರುತ್ತೆ ನಾವು ಹೇಳುವುದಕ್ಕಿಂತ ಅವರನ್ನು ನೋಡಬೇಕಾದ್ರೆ ಅವರಿಗೆ ಇನ್ನೊಂದಿಷ್ಟು ಪ್ರಾಕ್ಟಿಕಲಿ ಒಂದಿಷ್ಟು ಅವರಿಗೊಂದು ಐಡಿಯಾ ಬರುತ್ತೆ ಅವರು ಆ ರೀತಿಯ ಒಂದು ಅವರ ಒಂದು ಏನು ಗೆಳೆತನವನ್ನು ಮಾಡಿಕೊಡ್ತೇವೆ ಹೌದು ಅವರು ಅವರು ಹೋದ ದಾರಿಯನ್ನು ಇವರಿಗೆ ಹೇಳಬೇಕಾದ್ರೆ ಇವರಿಗೊಂದಿಷ್ಟು ಧೈರ್ಯ ಬರುತ್ತೆ ಹಾಗೆ ಡಾಕ್ಟರ್ ಈಗ ಕ್ಯಾನ್ಸರ್ ನಾವು ನೋಡ್ತೀವಿ ಮೊದಲನೇ ಸ್ಟೇಜ್ ಎರಡನೇ ಸ್ಟೇಜ್ ಮೂರನೇ ಸ್ಟೇಜ್ ಅಂತ ಹಾಗೆ ಮೊದಲನೇ ಸ್ಟೇಜ್ ಅಲ್ಲಿ ನಮಗೆ ಈ ಕಾಯಿಲೆ ಗೊತ್ತಾದಾಗ ಅಂತ ಹೇಳಿದ್ರೆ ಗುಣಪಡಿಸಬಹುದು ಹೌದು ಅದೇ ಹೇಳಿದ್ನಲ್ಲ ನಾವು ಯಾವುದೇ ಇದರಲ್ಲೂ ಗುಣಪಡಿಸುವುದು ನಮ್ಮ ಮೊದಲನೆಯ ಒಂದು ಇದಾಗಿರುತ್ತೆ ಅದು ಎಷ್ಟು ಬೇಗ ಬರ್ತಾರೆ ಅಷ್ಟು ಒಳ್ಳೆ ಫಲಿತಾಂಶವಿರುತ್ತೆ ಎಷ್ಟು ಬೇಗ ಅಂದರೆ ಎಷ್ಟು ಬೇಗ ಬರ್ತಾರೆ ಅನ್ನೋಕ್ಕಿಂತ ಎಷ್ಟು ಕರೆಕ್ಟಾಗಿ ಮಾಡ್ತಾರೆ ಅನ್ನೋದು ಸಾರ್ಕೋಮಾದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಓಕೆ ಅದರಲ್ಲಿ ಫಸ್ಟ್ ಇದರಲ್ಲಿ ಏನಾದರೂ ಒಂದು ತಪ್ಪು ಅದು ಕ್ಯಾನ್ಸರ್ ಅಂತ ಅಂದ್ಕೊಂಡಿಲ್ಲ ಅದನ್ನ ಬೇರೇನೋ ಮಾಡಿದೆ ಅನ್ನಲ್ಲಿ ನಾವು ಇದರಲ್ಲಿ ಇಂಗ್ಲೀಷಲ್ಲಿ ಹೇಳಬೇಕಂದ್ರೆ ಉಪ್ಸ್ ಅಂತ ಹೇಳ್ತೇವೆ ಈ ಆಪರೇಷನ್ ಮಾಡೋಕ್ಕೆ ಹೋಗಿ ಇನ್ನೇನೋ ಆಗೋಯ್ತಲ್ಲಪ್ಪ ಅಂತ ಹೇಳಿ ಅಂತಹ ಒಂದು ಪ್ರಾಬ್ಲಮ್ ಆಗದಿದ್ದಲ್ಲಿ ನೋಡ್ಕೊಂಡಿದ್ದಲ್ಲಿ ಒಳ್ಳೆ ರಿಸಲ್ಟ್ಸನ್ನು ನಾವು ಕೊಡ್ಬೋದು ಅಂದರೆ ಇದನ್ನು ಸಸ್ಪೆಕ್ಟ್ ಮಾಡಿದ ತಕ್ಷಣ ಒಂದು ಇದರ ಬಗ್ಗೆ ಅರಿವಿರುವಂತಹ ಒಂದು ಸೆಂಟರ್ನಲ್ಲಿ ಟ್ರೀಟ್ಮೆಂಟ್ ಮಾಡಬೇಕು ಅದೇ ಮೋಸ್ಟ್ ಇಂಪಾರ್ಟೆಂಟ್ ಅದರಲ್ಲಿ ಏನಾದರೂ ಈ ಉಪ್ಸ್ ಅಂತೆಲ್ಲ ಆದರಲ್ಲಿ ನಾವು ನೆಕ್ಸ್ಟ್ ನಾವು ಮಾಡುವುದು ತುಂಬ ಕಷ್ಟ ಆಗುತ್ತೆ ಸೊ ಈವನ್ ಅದೇ ಹೇಳಿದ್ನಲ್ಲ ಇದು ಒಂದು ಒಳ್ಳೆಯ ಪ್ಲಾನಿಂಗಲ್ಲಿ ಮಾಡಿ ಒಳ್ಳೆ ಇದು ಕಂಪ್ಲೀಟ್ ಟ್ರೀಟ್ಮೆಂಟ್ ಮಾಡಿದರೆ ಒಳ್ಳೆ ರಿಸಲ್ಟ್ಸನ್ನು ನಾವು ಕೊಡ್ಬೋದು ಅದೇ ರೀತಿ ನೀವು ಹೇಳಿದ್ರೆ ಕೊನೆ ಸ್ಟೇಜ್ ಅಂತ ಈಗ ಅದೇ ರೀತಿ ನಾವು ರೆಗ್ಯುಲರ್ ಫಾಲೋಅಪ್ ಅಲ್ಲಿದ್ದು ಬೇರೆ ಕಡೆ ಬಂದು ಅಂದರೆ ಕೊನೆ ಸ್ಟೇಜ್ ಅಂದರೆ ಹರಡಿದ್ದು ಅದು ಕೂಡ ಅದನ್ನು ಕೂಡ ನಾವು ಒಳ್ಳೆ ಪ್ಲಾನ್ ಮಾಡಿ ಒಳ್ಳೆ ಇದರಲ್ಲಿ ಮಾಡಿದರೆ ಗುಣಪಡಿಸ್ಬೋದು ಓಕೆ ಹಾಗೆ ಈಗ ಆಪರೇಷನ್ ಖರ್ಚಿನ ಬಗ್ಗೆ ಮಾತಾಡಿದ್ರೆ ಎಷ್ಟು ಕಾಸ್ಟ್ ಆಗ್ತದೆ ಅಂದರೆ ಕೆಲವರಿಗೆ ಅಂದರೆ ಹಣ ಹೊಂದಿಸಲು ಕಷ್ಟ ಆಗ್ತದೆ ಖಂಡಿತವಾಗಿಯೂ ಇವು ಏನು ಹೇಳಿ ನಾನು ಹೇಳಿದ್ರಿಂದ ನಿಮ್ಗೆ ಅರ್ಥ ಆಗಿರ್ಬೋದು ಇದೊಂದು ದೊಡ್ಡ ಒಂದು ಇದು ಅಂತ ಹೇಳಿ ಆದರೆ ಆದರೆ ಈ ಇದು ಯಾವುದೇ ಒಂದು ಸಾಮಾನ್ಯವಾಗಿ ಯಾವುದೇ ಒಂದು ಚಟಗಳಿಂದ ಬಂದ ಕ್ಯಾನ್ಸರ್ ಅಲ್ಲ ಇದು ಸೊ ಅದನ್ನು ಇದನ್ನು ನಾವು ಇದು ಹೇಳಬೇಕಾದ್ರೆ ಸಾಕಷ್ಟು ಅಂದರೆ ಸಹಕಾರಿಗಳು ಸಹಕಾರಗಳು ಸಿಗುತ್ತೆ ಸರ್ಕಾರಿ ಸ್ಕೀಮ್ಸ್ ಇರ್ಬೋದು ಅಥವಾ ಸುಮಾರು ಒಂದಿಷ್ಟು ಫಿಲಾಂಥ್ರೋಫಿಸ್ಟ್ ಇರ್ಬೋದು ಒಂದಿಷ್ಟು ಕ್ಲಬ್ಗಳಿರ್ಬೋದು ಅವರಿಂದ ಸಾಕಷ್ಟು ಸಹಾಯಗಳನ್ನು ಮಾಡ್ತಾರೆ ಇಂಥ ಪೇಷೆಂಟ್ಸ್ಗೆ ನಾವು ಹಲವಾರು ಪೇಷೆಂಟ್ಸ್ಗಳು ಈ ಥರ ಒಂದು ಇನ್ನೊಬ್ಬರ ನೆರವಿನಿಂದ ಆಪರೇಷನ್ಗಳನ್ನು ಮಾಡಿಸಿಕೊಂಡು ಹೋದವರು ಇದ್ದಾರೆ ಆ ರೀತಿ ಕೇಳುವವರಿಗೆ ಕೂಡ ನಾವು ಅವರಿಗೆ ಗೈಡ್ ಮಾಡುವಂಥದ್ದು ಉಂಟು ಓಕೆ ಹಾಗೆ ಡಾಕ್ಟರ್ ಇಂತಹ ಪೇಷಂಟ್ಗಳಿಗೆ ಒಂದು ಸಹಾಯ ಮತ್ತು ಇಂಪಾರ್ಟೆಂಟ್ ಆಗಿರ್ತದೆ ಫ್ಯಾಮಿಲಿಯಿಂದ ಹೇಗೆ ಅವರಿಗೆ ಒಂದು ಬೆಂಬಲ ಸಿಗಬೇಕು ಸಹಾಯ ಸಿಗಬೇಕು ಮತ್ತೆ ಧೈರ್ಯನೂ ಕೂಡ ನೀಡಬೇಕಾಗ್ತದೆ ಇಂತಹ ಪೇಷಂಟ್ಗಳಿಗೆ ಖಂಡಿತ ಮೋಸ್ಟ್ ಇಂಪಾರ್ಟೆಂಟ್ ಅದು ಅಂದರೆ ಈ ಎಂಟೈರ್ ಒಂದು ಒಂದು ಏನು ಹೇಳಿದ್ನಲ್ಲ ಇಷ್ಟು ಜರ್ನಿನಲ್ಲಿ ಒಬ್ಬರು ಕಂಪ್ಲೀಟ್ ಸಪೋರ್ಟ್ ಮಾರಲ್ ಸಪೋರ್ಟು ಬೇಕು ಇದರ ಎಲ್ಲಕ್ಕಿಂತ ನಾನು ಹೇಳಿದ ಹಾಗೆ ಅವರ ಒಂದು ಇನ್ನೊಬ್ಬರು ಅಂದರೆ ಇನ್ನೊಂದು ವ್ಯಕ್ತಿಯನ್ನು ಭೇಟಿ ಮಾಡುವುದು ಅಂದರೆ ಇನ್ನೊಬ್ಬರ ಒಂದು ಸಪೋರ್ಟ್ ಗ್ರೂಪ್ ಅಂತ ಹೇಳ್ತೇವೆ ಸಾಕಷ್ಟು ಈಗ ಅದು ಆನ್ಲೈನ್ ಮುಖಾಂತರ ಎಲ್ಲ ಸುಮಾರೊಂದಿಷ್ಟು ಕಾಂಟ್ಯಾಕ್ಟ್ಸ್ಗಳು ಎಲ್ಲ ಅವರಿಗೆ ಸಿಗುತ್ತೆ ಫೋನ್ ಆಲ್ಮೋಸ್ಟ್ ಎಲ್ಲರಿಗೂ ಆಲ್ಮೋಸ್ಟ್ ಈಗ ಒಂದು ವಾಟ್ಸ್ಆ್ಯಪ್ ಗ್ರೂಪು ಹಾಗೆ ಒಂದೆಲ್ಲ ಮಾಡ್ಕೊಂಡಿರ್ತಾರೆ ಅದರಲ್ಲಿ ಸಿಗುವಂಥ ಸಪೋರ್ಟು ಅತ್ಯುತ್ತಮವಾಗಿರುತ್ತೆ ನಾವು ಏನೇ ಹೇಳಿದ್ರೂ ಕೂಡ ಅವರಿಗೆ ಇನ್ನೊಬ್ಬರು ಅದೇ ದಾರಿಯಲ್ಲಿ ಹೋದವರನ್ನು ಸಿಕ್ಕಿದಾಗ ಅವರಿಗೆ ಒಂದು ಒಳ್ಳೆಯ ಒಂದು ಐಡಿಯಾ ಸಿಗುತ್ತೆ ಹೇಗೆ ಬರುತ್ತೆ ಫ್ಯಾಮಿಲಿ ಮೆಂಬರ್ಸ್ ಹಾಗೆ ಮತ್ತು ಇನ್ನು ಡಾಕ್ಟರ್ಸ್ ಅಂತ ಹೇಳ್ಬೋದು ಇವರಿಬ್ಬರು ಅಂದರೆ ಅವರಿಗೆ ಧೈರ್ಯ ನೀಡಬೇಕಾಗ್ತದೆ ಒಂದು ಕಂಪ್ಲೀಟ್ ಅವರಿಗೆ ಒಂದು ಸಪೋರ್ಟ್ ಅವರ ಒಂದು ಹಾದಿಗೆ ಒಂದು ಸಪೋರ್ಟ್ ಬೇಕಾಗುತ್ತೆ ಓಕೆ ಡಾಕ್ಟರ್ ಹಾಗೆ ನಿಮ್ಮ ಆಸ್ಪತ್ರೆಯಲ್ಲಿ ಇಂತಹ ಪೇಷಂಟ್ಗಳಿಗೆ ಬಂದಾಗ ಅವರಿಗೆ ಏನೆಲ್ಲ ಫೆಸಿಲಿಟೀಸ್ಗಳಿರ್ತದೆ ಅಂತ ಅದೇ ನಮ್ಮದು ಒಂದು ಅದೇ ಸಮಗ್ರ ಚಿಕಿತ್ಸಾ ಸೆಂಟರ್ ಅದಕ್ಕೆ ಎಲ್ಲವೂ ಇದೆ ನಮ್ಮಲ್ಲಿ ರೇಡಿಯೋಥೆರಪಿ ಕೀಮೊಥೆರಪಿ ಇದು ಎಲ್ಲ ಎಲ್ಲವೂ ಒಂದೇ ಬಿಲ್ಡಿಂಗ್ನಲ್ಲಿ ಸಿಗುತ್ತೆ ಎಲ್ಲ ಸ್ಕ್ಯಾನ್ ಇದೆ ಅತ್ಯುತ್ತಮವಾದ ಸ್ಕ್ಯಾನಿಂಗ್ ಸೆಂಟರ್ ಕೂಡ ಇದೆ ಅದೇ ರೀತಿ ಪೋಸ್ಟ್ ಆಪರೇಷನಿನ ನಂತರ ರಿಹ್ಯಾಬಿಲಿಟೇಷನ್ ಮಾಡೋದಕ್ಕೆ ಕೂಡ ಒಂದು ಬೇಕಾದಷ್ಟು ಆರ್ಟಿಫಿಷಿಯಲ್ ಲಿಂಬ್ ಸೆಂಟರು ಅಥವಾ ಒಳ್ಳೆ ನರ್ಸಿಂಗ್ ತಂಡಗಳು ಆಮೇಲೆ ಮಾನಸಿಕವಾಗಿ ಮಾಡುವುದಕ್ಕೆ ಸೈಕಾಲಜಿ ಕೌನ್ಸಿಲಿಂಗ್ ಸೆಂಟರ್ಸು ಆಮೇಲೆ ಕೊನೆಗೆ ಹಾಗೆ ಒಂದು ಕಾಯಿಲೆ ವಾಪಸ್ ಬಂದರೆ ಪುನಃ ಉಪಶಮನ ಕಾರ್ಯಕ ಮಾಡುವಂತಹ ತಂಡವು ಕಂಪ್ಲೀಟ್ ಒಂದು ಸಮಗ್ರ ಚಿಕಿತ್ಸೆ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಕಂಪ್ಲೀಟಾಗಿ ಸಿಗುತ್ತೆ ಹಲವಾರು ಬಂದಿದ್ದಾರೆ ಚಿಕಿತ್ಸೆ ಮಾಡಿದ್ದಾರೆ ಸುಮಾರಿಷ್ಟು ಜನ ಚೆನ್ನಾಗೂ ಇದ್ದಾರೆ ಓಕೆ ಡಾಕ್ಟರ್ ಹಾಗೆ ಅವರು ಆಪರೇಷನ್ ಆದ ನಂತರ ಅವ್ರ ಫುಡ್ ಹ್ಯಾಬಿಟ್ಸ್ ಅಲ್ಲಿ ಏನಾದರೂ ಚೇಂಜ್ ಮಾಡ್ಕೊಳ್ಬೇಕಾ ಹಾಗೆ ಎಕ್ಸಸೈಸ್ ಡೈಲಿ ಅವ್ರ ಜೀವನ ಶೈಲಿ ಅಂದರೆ ದಿನನಿತ್ಯದ ಹೇಗೆ ಇರಬೇಕು ಅದೇ ಹೇಳಿದ್ನಲ್ಲ ಫಸ್ಟ್ ಅಂದರೆ ಊಟದಲ್ಲಿ ಮೇಜರ್ ಏನೋ ಇದು ಬರುವುದಿಲ್ಲ ಬಟ್ ಅವರ ಅಂದರೆ ಅವರ ಒಂದು ಚಟುವಟಿಕೆಗಳಲ್ಲಿ ಖಂಡಿತವಾಗಿಯೂ ಸ್ವಲ್ಪ ಇದಿರುತ್ತೆ ಅವ್ರ ಕೈಯಲ್ಲಿ ತೀರವಾಗಿ ಒಂದು ನಮ್ಮ ರೆಗ್ಯುಲರ್ ಇವರಿಗಿಂತಲೂ ಅವರಿಗೆ ಒಂದಷ್ಟು ವ್ಯಾಯಾಮ ಮತ್ತು ಇದರಲ್ಲೆಲ್ಲ ಸ್ವಲ್ಪ ಬದಲಾವಣೆಗಳಿರ್ತವೆ ಅವರಿಗೆ ಒಂದಿಷ್ಟು ನಡೆಯುವುದು ಇದರಲ್ಲೆಲ್ಲ ಸ್ವಲ್ಪ ವ್ಯತ್ಯಾಸವಿರುತ್ತೆ ಅದೇ ಅಂಥವನ್ನೆಲ್ಲ ನಾವು ಕರೆಕ್ಟ್ ಮಾಡಬೇಕಾಗುತ್ತೆ ಓಕೆ
ಡಾಕ್ಟರ್ ಹೆಚ್ಚಿನವರಿಗೆ ಕ್ಯಾನ್ಸರ್ ಅಂತ ಹೇಳಿದ್ರೆ ಭಯ ಪಡ್ತಾರೆ ಡಾಕ್ಟರ್, ಇಂಥವ್ರಿಗೆ ಏನಾದರೂ ಹೇಳೋದಾದ್ರೆ ಮೆಸೇಜ್ ಅನ್ನು ನೀಡೋದಾದ್ರೆ? ಕ್ಯಾನ್ಸರ್ ಅಂದ್ರೆ ಭಯ ಪಡುವುದಂತದ್ದು ಒಂದು ಇದ್ದದ್ದೇ, ಅದನ್ನು ಏನು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಬಟ್ ಒಂದು ಕ್ಯಾನ್ಸರ್ ಅನ್ನು ಬಂದ ಮೇಲೆ ಅದನ್ನು ಹೇಗೆ ಫೇಸ್ ಮಾಡ್ತೀವಿ ಅನ್ನೋದ್ರಲ್ಲಿ ನಾವು ಬದಲಾವಣೆ ಮಾಡಬೇಕು. ನಾನು ಮೊದಲೇ ಒಂದು ಸತಿ ಹೇಳಿದಾಗ, ಇದು ಒಂದು ಯುದ್ಧಕ್ಕೆ ಹೊರಡುವಂಥ ಯೋಧ. ಯುದ್ಧಕ್ಕೆ ಹೊರಡುವ ಹೋದ ಹೆದರಿದರೆ ಆಗುವುದಿಲ್ಲ, ಅವನು ಅದನ್ನು ಕಂಪ್ಲೀಟಾಗಿ ಕೊನೆಯವರೆಗೂ ಅದನ್ನು ಹೇಗೆ ಎಷ್ಟು ಚೆನ್ನಾಗಿ ಒಂದು ಮನಧೈರ್ಯದಿಂದ ಒಂದು ಯುದ್ಧ ಮಾಡ್ತಾನೋ ಅದರಲ್ಲೇ ಫಲಿತಾಂಶ ಸಿಗುವಂಥದ್ದು. ಅದು ಎಷ್ಟು ಧೈರ್ಯವನ್ನು ಹಾಗೂ ಎಷ್ಟು ಒಂದು ಒಳ್ಳೆಯ ಒಂದು ಶೌರ್ಯವನ್ನು ತೋರಿಸ್ತಾನೋ ಅಷ್ಟು ಒಳ್ಳೆಯ ರಿಸಲ್ಟ್ಸನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮುಖ್ಯವಾಗಿ ಸಾರ್ಕೋಮದ ಬಗ್ಗೆ ಮಾತಾಡೋದಾದ್ರೆ ಡಾಕ್ಟರ್, ಬೇರೆ ಎಲ್ಲ ಕ್ಯಾನ್ಸರ್ಗೆ ಹೋಲಿಸಿದ್ರೆ ಇದ್ರ ಬಗ್ಗೆ ಮಾತಾಡೋದ್ರೆ ಹೆಚ್ಚಾಗಿ ಅದೇ, ಇದು ಸಾರ್ಕೋಮ ಅನ್ನೋದು ಅದೇ ಹೇಳಿದಾಗೆ ಬರೀ 1% ಅಷ್ಟೇ ಇರುವಂಥದ್ದು. ಆದರೆ ಸುಮಾರಷ್ಟು ಮರೆತು ಅಂದರೆ ಎಲ್ಲರಿಗೆ ಅರಿವು ಬರುವುದಿಲ್ಲ. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ನಾನು ಹೇಳಿದ ಮೊದಲೇ ಥರನೇ ಅದನ್ನು ಒಂದು ಕರೆಕ್ಟಾದ ಒಂದು ಸೆಂಟರ್ ರೀಚ್ ಮಾಡುವಂಥದ್ದು. ಇದು ಹೇಗಿರುತ್ತೆ ಅಂದರೆ, ಈ 2020ನಲ್ಲಿ ಕೊನೆಯ ಬಾಲು ಇನ್ನು 6 ರನ್ನು ಬೇಕು, ಆಗ ಯಾವ ಬ್ಯಾಟ್ಸ್ಮನ್ ಹತ್ರ ಹೋಗ್ತೀವಿ ಅನ್ನೋದು, ಕೆಳಗೆ ಕಳಿಸ್ತೀರಿ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಅಷ್ಟು ಇಂಪಾರ್ಟೆಂಟ್. ಅದರಲ್ಲಿ 6 ಹೊಡೆದ್ರೆ ಗೇಮ್ ಗೆಲ್ತಾರೆ, ಬೇರೆ ಯಾವುದಾದ್ರೂ ಗೇಮ್ ಸೋಲ್ತಾರೆ. ಸೊ ಆ ರೀತಿ ಒಂದು ಒಳ್ಳೆಯ ಒಂದು ಸರ್ಜನ್ ಹತ್ರ ಹೋಗಿ ಒಂದು ಒಳ್ಳೆಯ ಒಂದು ಆಪರೇಷನ್ ಆದಲ್ಲಿ ಮಾತ್ರ ಅದರಲ್ಲಿ ಒಂದು ಸಫಲತೆ ಸಿಗುವಂಥದ್ದು. ಅದರಲ್ಲಿ ಏನಾದರೂ ಒಂದು ಮಿಸ್ ಆಯಿತು ಅಂತ ಹೇಳಿದ್ರೆ ಅದು ಊಪ್ಸ್ ಆಗುತ್ತೆ. ನಮಗೆ ಅಂದರೆ ಸ್ಟಾರ್ಟಿಂಗ್ ಗೊತ್ತಿರೋದಿಲ್ಲ, ಏನೇ ಒಂದು ಸಂಶಯ ಬಂದರೂ ಕೂಡ ನಾವು ಡಾಕ್ಟರ್ ಒಂದು ಒಳ್ಳೆ ಇಮಿಡಿಯೇಟ್ ಆಗಿ ಒಂದು ಅಂದರೆ ಒಂದು ನೆಕ್ಸ್ಟ್ ಸೆಂಟರನ್ನು ಕಾಂಟ್ಯಾಕ್ಟ್ ಮಾಡುವುದು ಮೋಸ್ಟ್ ಇಂಪಾರ್ಟೆಂಟ್. ಕೆಲವರು ತುಂಬ ಡಿಲೇ ಮಾಡ್ತಾರೆ, ನೋಡುವ ಅಂದರೆ ಸ್ವಲ್ಪ ದಿನ ನೋಡುವ ಏನಾಗ್ತದೆ ಅಂತ ಹೇಳಿ, ಅದರಲ್ಲೇ ಪ್ರಾಬ್ಲಮ್ ಆಗೋದು ಜಾಸ್ತಿ ಅಂತ ಹೇಳ್ತೀರಾ. ಫಸ್ಟ್ ಸ್ಟೇಜ್ ನಾವಂದ್ರೆ ಏನು ನಮ್ಗೆ ಗೊತ್ತಾದಾಗ ಏನೋ ಕ್ಯಾನ್ಸರ್ ಅಂತ ಗೊತ್ತಿರೋದಿಲ್ಲ, ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ನಮ್ಮ ದೇಹದಲ್ಲಿ, ಆವಾಗಲೇ ಕೂಡ ಆವಾಗಲೇ ನಾವು ಹಾಸ್ಪಿಟ್ಲಿಗೆ ಹೋಗಬೇಕಾಗ್ತದೆ. ಅದನ್ನು ಒಂದು ಕರೆಕ್ಟ್ ಆಗಿ ಒಂದು ಸೆಂಟರ್ ಅದನ್ನು ಕರೆಕ್ಟ್ ಆಗಿ ಗೈಡ್ ಮಾಡೋರು ಇರಬೇಕು. ಇಲ್ಲಿಗೆ ಹೋಗಿ ಇಲ್ಲಿಗೆ ಹೋದಾಗ ಇದು ಹೀಗೆ ಆಗುತ್ತೆ ಅನ್ನೋಂಥ ಗೈಡ್ ಮಾಡೋ ಒಂದು ಭಾರಿ ಇಂಪಾರ್ಟೆಂಟ್. ಅದರಲ್ಲಿ ಅದು ಅದೇ ರೀತಿ ಅದನ್ನು ಸಮಗ್ರವಾಗಿ ಒಂದು ಕರೆಕ್ಟಾಗಿ ಅದನ್ನು ಚಿಕಿತ್ಸೆಯನ್ನು ಕಂಪ್ಲೀಟ್ ಮಾಡಿ ಮುಗಿಸುವಂಥದ್ದು ಈಕ್ವಲಿ ಇಂಪಾರ್ಟೆಂಟ್. ಅದೇ ಹೇಳಿದ್ನಲ್ಲ, ಫಸ್ಟ್ ಒಂದು ಸತಿ ಹೇಳಿದ್ದೆ ಅನ್ಸುತ್ತೆ ನೋಡಿ. ಫಸ್ಟ್ ಅಂದರೆ ಒಂದು ಆರ್ಡಿನರಿ ಚಿಕಿತ್ಸೆ ಅಂದರೆ ಏನು ಬರೀ ಇದು ಮಾಡಿದರೆ 20% ಜನ ಕೂಡ 5 ವರ್ಷ ಬದುಕೋದು ಕಷ್ಟ ಆಗುತ್ತೆ. ಒಂದು ಸಮಗ್ರ ಚಿಕಿತ್ಸೆ ಮಾಡಿ ಒಂದು ಕಂಪ್ಲೀಟ್ ಚಿಕಿತ್ಸೆ ಮಾಡಿದರೆ 60-70% ಜನವನ್ನು 5 ವರ್ಷ ಬದುಕಿಸ್ಬೋದು. ಓಕೆ, 5 ವರ್ಷ ಬದುಕಿಸ್ಬೋದು ಅಂತ ಹೇಳ್ತೀರಾ. ಹಾಗೆ ಡಾಕ್ಟರ್, ಇನ್ನು ಕೊನೆಯದಾಗಿ ವೀಕ್ಷಕರಿಗೆ ಏನಾದರೂ ಹೇಳೋದಾದರೆ? ಅದೇ, ಇದು ಒಂದು ರೇರ್ ಕ್ಯಾನ್ಸರ್ ಒಂದು ಸಾರ್ಕೋಮಾ ಅನ್ನೋದು. ಆದರೆ ಸಂಶಯ ಬಂದಲ್ಲಿ ಇಮ್ಮಿಡಿಯೇಟ್ ಆಗಿ ಒಂದು ಕಾಂಪ್ರಹೆನ್ಸಿವ್ ಕ್ಯಾನ್ಸರ್ ಸೆಂಟರಿಗೆ ಹೋಗುವಂಥದ್ದು ಭಾಳಷ್ಟು ಇಂಪಾರ್ಟೆಂಟು. ನೀವು ಅಂದ್ಕೊಂಡಿರ್ಬೋದು ಯಾಕೆ ರೇರ್ ಇದನ್ನು ಇಷ್ಟು ಮಾತಾಡ್ತೀವಿ ಅಂಥೇಳಿ, ಅಂದರೆ ಅದರಲ್ಲಿ ಅದೇ ಹೇಳಿದಾಗೆ ಅದು ಒಂದು ಬಾಲ್ ಇದ್ದ ಹಾಗೆ, ಅದ್ರ ಕರೆಕ್ಟಾಗಿ ಇದು ಮಾಡಿದಲ್ಲಿ ಮಾತ್ರ ಒಳ್ಳೆಯ ರಿಸಲ್ಟ್ಸನ್ನು ಸಿಗುವಂಥದ್ದು. ಅದೇ ರೀತಿ ಇದು ಜುಲೈ ತಿಂಗಳಾಗಿದ್ದರಿಂದ ಪ್ರತಿಯೊಂದು ಕ್ಯಾನ್ಸರಿಗೂ ಒಂದೊಂದು ತಿಂಗಳ ಅವೇರ್ನೆಸ್ಸಿನ ಒಂದು ಇದು ಇರುತ್ತೆ. ಜುಲೈ ತಿಂಗಳಿನೆಲ್ಲ ಅವೇರ್ನೆಸ್ಸು, ಸಾರ್ಕೋಮಾವಿನ ಅವೇರ್ನೆಸ್ ಬರುತ್ತೆ, ಅವೇರ್ನೆಸ್ ಮಂತ್ ಆಗಿರುತ್ತೆ. ಈ ಅವೇರ್ನೆಸ್ ಮಂತಿನಲ್ಲಿ ಇದನ್ನು ನಾವು ಮಾತಾಡೋಣ ಅಂತ ನಮಗೆ ಅನ್ನಿಸ್ತು. ಇದರ ಚಿಕಿತ್ಸೆ ಅಂದರೆ ಇದು ಎಷ್ಟು ಜನರಿಗೆ ಅದು ಹೇಳಿದ ಹಾಗೆ ಅರಿವಿರೋದಿಲ್ಲ, ಅಂದರೆ ಈ ಥರ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇಷ್ಟು ಫೆಸಿಲಿಟೀಸ್ ಇದೆ, ಇಷ್ಟು ಒಂದು ಒಳ್ಳೆ ರಿಸಲ್ಟ್ಸನ್ನು ಬೇಕಾದರಲ್ಲಿ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅನ್ನೋದನ್ನು ಗೊತ್ತು. ಈಗ ಒಂದು ಜ್ವರ ಕೆಮ್ಮು ಹಾಗೆ ಅಲ್ಲ, ಈ ಆಸ್ಪತ್ರೆಯಲ್ಲಿ ಹೋದರೆ ಹಾಗಾದಿಲ್ಲ, ಇದರಲ್ಲಿ ಭಾಳಷ್ಟು ಡಿಫ್ರೆನ್ಸ್ ಬರುತ್ತೆ, ಅಂದರೆ ನಮ್ಮ ಜೀವಮಾನದಲ್ಲಿ ಡಿಫ್ರೆನ್ಸ್ ಬರುತ್ತೆ. ಅದೇ ರೀತಿ ಯುವಜನತೆಗೆ ಆಗುವಂತಹ ಒಂದು ಕಾಯಿಲೆಯಾಗಿರೋದ್ರಿಂದ ಆದಷ್ಟು ನಾವು ಅದನ್ನು ಬೆಸ್ಟ್ ರಿಸಲ್ಟ್ಸ್ ಕೊಟ್ಟರೆ ಮಾತ್ರ ಅವರ ಜೀವಮಾನ ಚೆನ್ನಾಗಿರುತ್ತೆ. ಒಂದು ಮಿಸ್ಟೇಕ್ ಆದಲ್ಲಿ ಅದರ ಜೀವಮಾನದಲ್ಲಿ ವ್ಯತ್ಯಾಸ ಬರುತ್ತೆ. ಓಕೆ ಡಾಕ್ಟರ್, ಹಾಗೆ ಕಾರ್ಯಕ್ರಮಕ್ಕೆ ಬಂದು ಒಂದು ಉತ್ತಮವಾದ ಮಾಹಿತಿಯನ್ನು ನೀಡಿರುವುದಕ್ಕೆ ನಿಮಗೂ ಕೂಡ ಧನ್ಯವಾದಗಳು. ಥ್ಯಾಂಕ್ ಯು. ನೋಡಿದ್ರಲ್ಲ ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ ಸಾರ್ಕೋಮದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಡಾಕ್ಟರ್ ನಿಮಗೆ ನೀಡಿದ್ದಾರೆ. ಇದಾಗಿತ್ತು ಇವತ್ತಿನ ಆರೋಗ್ಯ ಚಿಂತನ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ದಜ್ವಾಟ್ 24/7.